नमस्ते प्रिय वीक्षकरिगेल्ला शुभ मुंजाने संख्या ज्योतिष नेर प्रसारद कार्यक्रमक्के तमगेल्लरिगू आत्मीयवाद स्वागत। नानु निम्म विजय राज। असतोम सद्गमय तमसोम ज्योतिर्गमय मृत्युर्म अमृतंगमय सत्यमेव जयते। ओम शांति शांति शांति। ओम साईराम। वीक्षकर मित्र कार्यक्रम प्रारंभ में विशेषवागि याव लग्नदवरिगे एल्लेल्लिंद कष्ट इरुत्ते अदर बग्गे मातादिद्दे। सो अदन्न मत्ते कंटिन्यू माडुवंत केलसवन्न खंडित माड्तेने। ओके सो निन्ने तुला लग्न आयितु मत्ते वृश्चिक लग्न राइट। वृश्चिक लग्नदवरिगे विशेषवागि यावदरल्ली प्रॉब्लम आगुत्ते वृश्चिक लग्न नोडिकोळ्ळि। ओंदु मने कट्टुवाग प्रॉब्लम अंत आगे आगुत्ते। एरडनेदागि निम्म पेपर वर्क अल्लि बहळ समस्ये क्रियेट आगुत्ते। पेपर वर्क अल्ल अदरल्लि हार्ड वर्क माडबेकागुत्ते अदु आगुवुदे इल्ल। इवत्तु कोट्टे नाळे नाळे कोट्टे नाळे इंत ओंदु परिस्थिति अल्ल। पेपर वर्क पेपर वर्क गे संबंधपट्ट वृश्चिक लग्नदवरिगे बहळष्टु समस्येगळु काडुव साध्यतेगळु तीरा तीरा जास्ति। अनंतर निम्म ओड हुट्टिदवर मुखांतर यातो ओड हुट्टिदवर कष्टपड्ता इर्तारे यातो अवरिगे बेकागि नीवु कष्टपडबहुदु। एरडल्लि ओंदंतो आगे आगुत्ते। ओटारे नोडलिक्के निमगे अल्लि सपोर्ट इल्ल अंत आयितु। मूरने वृश्चिक लग्नदवरिगे विशेष रीतियल्लि अर्थ माड्कोळ्ळिदन। अदक्कोस्कर एल्लोंद कडे नीवेनु माडबेकागुत्ते निमगे आंजनेयन टेंपल्गे होगुवुदु अत्युत्तमवाद परिहार राइट। आंजनेयन टेंपल्गे होगि प्रार्थने माडि खंडित निमगे ओळ्ळे रिसल्ट् बरुवंत साध्यतेगळु। अनंतर निम्म एनु डाक्युमेंटरि केलस उंटु अथवा पेपर वर्क एनु बाकि उंटु अथवा अथवा मन पेपर वर्क बाकी उंटू। सो अगुंत साध्यते तीरा तीरा जास्ति। यू विशेष रीतली वो आंजनेयन टेंपल होते आ मूमेंटली बेदा वृश्चिक लग्नवर चेक नोड़ हेगी अदे रीतिया बेरे अदे रीति अदे रीतिया प्रॉब्लम कूड़ा बंद। हाँ एलो कड़े आ गुरु चेन जातक गुरु दृष्टि लग्न के उंटू अब स्वल्प मटी के प्रॉब्लम कड़मे बल अन्यथा प्रॉब्लम एदर्स अनिवार्य खंडित चेक नोड़ अंत टेस्ट नोड़ वृश्चिक राशियन हेल्त लग्न हेल्ता दें लग्न नोड़क नानु अल्ली रईट। सो अब खंडित टेस्ट नोड़ अंत ओके रईट गोत आग गोतागुत्ते निमगे ज्योतिष एष्टु पर्फेक्ट आगि केलस माडुत्ते राइट। ज्योतिष एष्टु पर्फेक्ट आगि केलस माड्ता उंटु याव रीति केलस माड्ता खंडित गोतागलिक्के स्टार्ट आगुत्ते निमगे राइट। अदु आचे कूड आगल्ल ईचे कूड आगल्ल अंत ओंदु परिस्थिति ओके। हागादरे वृश्चिक लग्नदवरिगे बग्गे गोतागुत्ते निमगे। इन्नु धनु लग्नक्के ಏನಪ್ಪ ಇರ್ತದೆ ಸಮಸ್ಯೆ ಹಣಕಾಸಿನ ಸಮಸ್ಯೆ ರೈಟ್. ಅವರ ಕುಟುಂಬ ಜೀವನ ಹಣಕಾಸಿನ ಸಮಸ್ಯೆ ಹಾರ್ಡ್ ಹಾರ್ಡ್ ವರ್ಕ್ ಗೆ ಒಳಗಾಗಿರ್ತದೆ ಅಥವಾ ಹಣಕಾಸು ಹಾರ್ಡ್ ವರ್ಕ್ ಮಾಡಿನೇ ಬರಬೇಕಾಗುತ್ತೆ. ಬಹಳ ಕಷ್ಟಪಡುತ್ತಾರೆ ಇವರು ಹಣ ಮಾಡಲಿಕ್ಕೆ ಬೇಕಾಗಿ. ಅನಂತರ ಸ್ವಲ್ಪ ಕಂಜೂಸ್ ಕೂಡ ಇರ್ತಾರೆ. ಹಣ ಜಮಾ ಮಾಡಿ ಇಡುವಂತ ಯೋಗ ಕೂಡ ಇದೆ ಅದೆಲ್ಲ ಓಕೆ. ಬಟ್ ಹಣಕ್ಕಾಗಿ ಕಷ್ಟಪಡಬೇಕಾಗಿ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಈಗ ಯಾರಿಗಾದರೂ ಒಂದು ಸಾಲ ಕೊಟ್ಟು ಬಿಟ್ರಿ ಅಲ್ವಾ ನೀವು ತುಂಬಾ ಸಫರ್ ಆಗಿಬಿಡ್ತೀರಾ ಸಾಲವನ್ನು ವಾಪಸ್ ತಗೊಳ್ಳಲಿಕ್ಕೆ ಬೇಕಾಗಿ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಿಮಗೆ ನೋಡ್ಕೊಳ್ಬೇಕು ನಮ್ಮ ಧನು ಲಗ್ನದವರು. ಧನು ಲಗ್ನದವರಿಗೆ ವಿಶೇಷವಾಗಿ ಹಣಕಾಸು ಕುಟುಂಬ ಜೀವನ ಇದು ಹಾರ್ಡ್ ಆಗಿರ್ತದೆ ತೊಂದರೆಗೊಳಗಾಗಿರ್ತದೆ ತುಂಬ ಕಷ್ಟಪಡಬೇಕಾಗುತ್ತೆ. ಹಣಕಾಸಿಗೆ ಬೇಕಾಗಿ ತುಂಬ ಮೆಹನತ್ ಮಾಡಬೇಕಾಗುತ್ತೆ. ತುಂಬ ನೀವು ಅದರ ಹಿಂದೆ ಓಡಾಡಬೇಕಾಗುತ್ತೆ. ಆಗ ಹೋಗಿ ಹಣಕಾಸು ಬರುತ್ತೆ ಅನ್ಯಥಾ ಬರಲ್ಲ. ನಿಮಗೆ ಅಂತ ಪರಿಸ್ಥಿತಿ ಕೆಲವೊಮ್ಮೆ ಕ್ರಿಯೇಟ್ ಆಗುತ್ತೆ. ನಾನು ಹೇಳಿದ್ದೆ ಅದಕ್ಕೆಲ್ಲ ಈಸಿ ಮೆಥಡ್ಸ್ ಇದೆ ಅದನ್ನು ಹೇಗೆ ಪರಿಹಾರ ಮಾಡಬೇಕಂತ. ನಾನು ಹೇಳಿದ್ದೆ ನೀವು ಯಾರು ಧನು ಲಗ್ನದವರು ವಿಶೇಷ ರೀತಿಯಲ್ಲಿ ಶುಕ್ರವಾರ ಶುಕ್ರವಾರ ದಿವಸ ಉಪವಾಸ ಮಾಡಿದಾಗ ಅಥವಾ ಶುಕ್ರವಾರ ದಿವಸ ದೇವಿಯ ಟೆಂಪಲ್ಗೆ ಹೋದಾಗ ಡೆಫಿನೆಟ್ ಆಗಿ ಬಹಳ ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ಅದನ್ನು ಮಾಡಿ ನೋಡಬೇಕು. ಅದೇ ರೀತಿ ನಮ್ಮ ವೃಶ್ಚಿಕ ಲಗ್ನದವರು ಮಂಗಳವಾರ ದಿವಸ ಉಪವಾಸ ಮಾಡಬೇಕು. ಮಂಗಳವಾರ ದಿವಸ ಉಪವಾಸ ಮಾಡಿ ಮಂಗಳವಾರ ದಿವಸ ಆಂಜನೇಯನ ಟೆಂಪಲ್ಗೆ ಹೋಗಿ ಬಹಳ ಫೇವರೇಬಲ್ ಆದ ರಿಸಲ್ಟ್ ಬರುತ್ತೆ ನಿಮಗೆ. ಅದೇ ರೀತಿ ಧನು ಲಗ್ನದವರು ಶುಕ್ರವಾರ ದಿವಸ ಉಪವಾಸ ಮಾಡಬೇಕು. ಆನಂತರ ಅವರು ವಿಶೇಷ ರೀತಿಯಲ್ಲಿ ಹಣಕಾಸಿಗೆ ಬೇಕಾಗಿ ದೇವಿಯ ಟೆಂಪಲನ್ನು ಭೇಟಿ ಮಾಡಬೇಕು. ಅದು ಕೂಡ ಮಹಾಲಕ್ಷ್ಮಿ ಟೆಂಪಲ್ಗೆ ಭೇಟಿ ಮಾಡಿದಾಗ ಅದು ಬಹಳ ಒಳ್ಳೆ ರಿಸಲ್ಟನ್ನು ನಿಮ್ಮ ಪಾಲಿಗೆ ಕೊಡಬಲ್ಲ. ನಾನು ಹೇಳಿದ್ರೆ ಧನು ಲಗ್ನದವರಿಗೆ ಹಣಕಾಸು ತೊಂದರೆ ಅವರ ಪತ್ನಿಯ ಕೈಯಲ್ಲಿ ಹಣವನ್ನು ಕೊಟ್ಟಾಗ ಒಂದು ಕಡೆ ನೀವು ಗಂಡಸು ಅಂತ ಇಟ್ಕೊಂಡು ಪತ್ನಿಯ ಕೈಯಲ್ಲಿ ಹಣವನ್ನು ಕೊಟ್ಟಾಗ ಖಂಡಿತ ಹಣಕಾಸಿನ ವಿಚಾರದಲ್ಲಿ ಏನು ಸಮಸ್ಯೆ ಉಂಟದ್ದು ನೀವು ಹಣಗಳಿಗೆ ಸ್ಟಾರ್ಟ್ ಆಗ್ತದೆ. ಮಾಡಿ ನೋಡಿ ಅಂತ ಹೇಳ್ತೇನೆ. ಮಾಡಿ ನೋಡಿ ಅದು ಹೇಗೆಲ್ಲ ಕೆಲಸ ಮಾಡುತ್ತೆ ಅಂತ ನಿಮ್ಗೆ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ ಭಾಳ ಇಂಟ್ರೆಸ್ಟಿಂಗ್ ವಿಚಾರಗಳಿವೆ, ಖಂಡಿತ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಏನು ಮಾಡೋಣ, ಕರೆಯಲ್ಲಿದ್ದಾರೆ ಜಸ್ಟ್ ಮಾತಾಡಬೇಡ. ಹಲೋ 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 ನಮಸ್ತೆ ಗುರುಜಿ. ನಮಸ್ತೆ ಅಮ್ಮ, ಯಾರು ಮಾತಾಡ್ತಿದ್ದೀರಾ ಅಮ್ಮ? ಎಲ್ಲಿಂದ? ಜ್ಯೋತಿ ಅಂತ, ಮಂಗಳೂರಿಂದ. ಸರಿ, ಯಾರ ಬಗ್ಗೆ ತಿಳ್ಕೊಬೇಕಮ್ಮ? ಹಸ್ಬೆಂಡ್ ಬಗ್ಗೆ ಕೇಳಬೇಕು. ಸರಿ, ಅವರ ಹೆಸರು ಹುಟ್ಟಿದ ದಿನಾಂಕ? ಹೆಸರು ಅಲಗಿ ಮುರುಗನ್ ಅಂತ. ಓಕೆ. ಡೇಟ್ ಆಫ್ ಬರ್ತ್ 1/8/87, ಮಧ್ಯಾಹ್ನ 1 ಗಂಟೆಗೆ. ಹುಟ್ಟಿದಲ್ಲಿಮ್ಮ? ಅದು ತಮಿಳುನಾಡು. ತಮಿಳುನಾಡು. ತಮಿಳುನಾಡಲ್ಲಿ ಎಲ್ಲಿ ಗೊತ್ತಮ್ಮ? ತಮಿಳುನಾಡು ತೂತುಕುಡಿ. ಸ್ಪೆಲ್ಲಿಂಗ್ ಹೇಳ್ಬೋದಾ? ಏನು ಸ್ಪೆಲ್ಲಿಂಗ್ ಹೇಳ್ಬೋದಾ? ಸ್ಪೆಲ್ಲಿಂಗ್ ತೂತುಕುಡಿ. THU. ಹಾ, THU. ಓಕೆ, ತೂತುಕುಡಿ. ಓಕೆ ಓಕೆ, ಪರವಾಗಿಲ್ಲ. ನೋಡು ನೋಡು, ನಾನು ಟೆಸ್ಟ್ ಮಾಡ್ತೀನಿ. ಓಕೆ, ಜಸ್ಟ್ ವೇಟ್. ಸ್ವಲ್ಪ ಅದೇ ಅನ್ಯ ರಾಜ್ಯ ಆದರೆ ನಮಗೆ ಸ್ವಲ್ಪ ಕಷ್ಟ ಆಗೋದು. ಅದು ಸ್ಪೆಲ್ಲಿಂಗ್ ಅಲ್ಲಿ ಬೇರೆ ಬೇರೆನೇ ಕೊಟ್ಟಿರ್ತಾರೆ, ಅದು ಪ್ರಾಬ್ಲಮ್ ಆಗುತ್ತೆ. ಎನಿವೇ ಇರಲಿ ಬಿಡಿ. ಓಕೆ
ಓಕೆ ಜಸ್ಟ್ ವೇಟ್ ಓಕೆ ಅವರ ಜಾತಕ ಬಂದು ಚಿತ ನಕ್ಷತ್ರ ಕನ್ಯಾ ರಾಶಿನಾ ಆ ಉತ್ತರ ನಕ್ಷತ್ರ ಅಂತ ಇದೆ ಕನ್ಯಾ ರಾಶಿ ಅಂತ ಉತ್ತರ ನಕ್ಷತ್ರ ಬರುವುದೇ ಇಲ್ಲ ಅಲ್ಲಮ್ಮ ಹೌದಾ ಹಾ ಹಾ ಇಲ್ಲ 1 ಆಗಸ್ಟ್ 87 ಅಲ್ವಾ ಈಗ 1 ಗಂಟೆ ರಾತ್ರಿ ಅಂದಾಗ ಚೇಂಜ್ ಆಗಬಹುದು 1 8 87 ಮಧ್ಯಾಹ್ನ 1 ಗಂಟೆ 1 8 87 ಅಲ್ವಾ ಹಾ ಓಕೆ ಮಧ್ಯಾಹ್ನ 1 ಗಂಟೆ ಅಲ್ವಾ ಹೌದು ಹೌದು ಆ ಚಿತ ನಕ್ಷತ್ರ ಕನ್ಯಾ ರಾಶಿನೇ ಇರುದಮ್ಮ ಆ ದಿವಸ ಹಾ ಸರಿ ಗುರು ಆ ಸರಿ ನಾ ಏನು ತಿಳ್ಕೊಳ್ಳಬೇಕಮ್ಮ ಹೇಳಿಬಿಡಿ ನೀವು ಅಂದ್ರೆ ಅವರದು ಮುಂದಿನ ಜೀವನದ ಬಗ್ಗೆ ಉದ್ಯೋಗ ಮುಂದಿನ ಜೀವನದ ಬಗ್ಗೆ ಎಲ್ಲ ಅಷ್ಟೆಲ್ಲ ಮಾತಾಡ್ಲಿಕ್ಕೆ ಆಗುತ್ತಮ್ಮ ನಾನು ಆನ್ಲೈನ್ ಅಲ್ಲಿ ಇದ್ದೀನಿ ಇಲ್ಲಿ ರೈಟ್ ಇಲ್ಲಿ ನಾನು 1 ನಿಮಿಷದಲ್ಲಿ ಮುಗಿಸಬೇಕು ಎಲ್ಲ ಕೂಡ ಅಂತ ಬರಿಸಿದ್ದೀನಿ ರೈಟ್ ಸೋ ಇಲ್ಲಿ ಅವರಿಗೆ ಅವರಿಗೆ ಮೊದಲನೇದಾಗಿ ಹೇಳಿಮ ಹಣಕಾಸಿನ ವಿಚಾರ ಖರ್ಚು ವೆಚ್ಚಗಳು ವಿಪರೀತ ಜಾಸ್ತಿ ಆಗುತ್ತವೆ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಉಂಟಾಗುತ್ತೆ ಅಂತ ಇಂಡಿಕೇಶನ್ ಉಂಟಮ್ಮ ಸೋ ಆರೋಗ್ಯದ ವಿಚಾರದಲ್ಲಿ ಗಮನ ಕೊಡ್ಲಿಕ್ಕೆ ಹೇಳಿ ಹಣಕಾಸಿನ ವಿಚಾರದಲ್ಲಿ ಗಮನ ಕೊಡ್ಲಿಕ್ಕೆ ಹೇಳಿಮ ಸದ್ಯದ ಮಟ್ಟಿಗೆ ಓಕೆ ಅವರಿಗೆ ಗುರು ದೇಶ ನಡೀತಾ ಉಂಟು ಗುರು ಏನಪ್ಪ ಮಾಡ್ತಾನೆ ಈಗ 35 ರನ್ನಿಂಗ್ ಆಗ್ತಾ ಉಂಟು ಡೆಫಿನೆಟ್ ಆಗಿ ಇದು ಒಂದು ಒಳ್ಳೆ ಪೀರಿಯಡ್ ಅಂತ ಹೇಳ್ತೇನೆ ಈ ಪೀರಿಯಡ್ ಅಲ್ಲಿ ಅವರು ಏನು ಬೇಕಾದ್ರೂ ಸಾಧನೆ ಮಾಡುವಂತ ಸಾಧ್ಯತೆಗಳಿವಮ್ಮ ಅದಕ್ಕೆ ಬೇಕಾಗಿ ಅವರು ಪ್ರಯತ್ನ ಮಾಡಬಹುದು ನನ್ನ ಲೆಕ್ಕದಲ್ಲಿ ಖಂಡಿತ ಪ್ರಯತ್ನ ಮಾಡಬಹುದಮ್ಮ ಓಕೆನಾ ಸೊ ಅಂದ್ರೆ ಅವರಿಗೆ 32 ರ ನಂತರದ ಪೀರಿಯಡ್ ಏನುಂಟಮ್ಮ ತಕ್ಕ ಮಟ್ಟಿಗೆ ಒಳ್ಳೆ ಪೀರಿಯಡ್ ಬಂದು ನಿಂತಿದೆ ಅದನ್ನ ಮ್ಯಾನೇಜ್ ಮಾಡಬಹುದು ಅವ್ರು ಪರವಾಗಿಲ್ಲ ಬಟ್ ಪ್ರಶ್ನಾಕಾಲದಲ್ಲಿ ಏನಾಗುತ್ತೆ ಪ್ರಶ್ನಾಕಾಲದಲ್ಲಿ ಹಣಕಾಸು ವಿಪರೀತ ಖರ್ಚಾಗುತ್ತೆ ಆರೋಗ್ಯದ ವಿಚಾರದಲ್ಲಿ ಗಮನ ಕೊಡಬೇಕು ಪ್ರಯಾಣ ಮಾಡುವಾಗ ಗಮನ ಕೊಡಬೇಕು ಯಾವುದೇ ಕಾರಣಕ್ಕೂ ಜಗಳ ಮಾಡ್ಲಿಕ್ಕೆ ಹೋಗಬಾರದು ಅದರ ಕೂಡ ಗಂಡ ಹೆಂಡತಿ ಬೆಡ್ರೂಮ್ ಅಲ್ಲಿ ಇರುವಾಗ ಜಗಳ ಮಾಡಲೇಬಾರದಮ್ಮ ಸೊ ಇಷ್ಟಂತೂ ಅದರಲ್ಲಿ ತೋರಿಸ್ತಾ ಉಂಟಮ್ಮ ಸೊ ಅವರಿಗೆ ತಿಳಿ ಹೇಳಿ ಅಂತ ಹೇಳ್ತೇನೆ ಬಾಕಿ ವಿಚಾರಗಳು ಪರವಾಗಿಲ್ಲ ಗುರು ದೇಶ ನೀಡುವಾಗ ಗುರು ಬಂದು ಈ ಜಾತಕಕ್ಕೆ ಯಾರು ಆತ ಸಪ್ತಾಧಿಪತಿ ಸಪ್ತಮದಲ್ಲಿದ್ದಾನೆ ನೋಡಿ ಒಂದು ಒಂದು ಮಾತು ಅಂತ ಹೇಳ್ತೀನಿ ಅಮ್ಮ ಇದರಲ್ಲಿ ಏನು ಗೊತ್ತಾ ಆರೋಗ್ಯದ ಬಗ್ಗೆ ಅಂತೂ ಬಹಳ ಗಮನ ಕೊಡಬೇಕಮ್ಮ ಅವರಿಗೆ ಚೆಕಪ್ ಮಾಡಿಸ್ಬೇಕು ಯಾವತ್ತಿದ್ರು ಕೂಡ ಯಾವುದು ಚೆಕಪ್ ಒಂದು ಶುಗರ್ ಚೆಕಪ್ ಮಾಡಿಸ್ಬೇಕು ಆನಂತರ ಲಿವರ್ ಫಂಕ್ಷನಿಂಗ್ ಚೆಕಪ್ ಮಾಡಿಸ್ಬೇಕಮ್ಮ ಅರ್ಥ ಆಯ್ತಾ ಯಾವುದು ಲಿವರ್ ಫಂಕ್ಷನ್ ಮತ್ತೆ ಯಾವುದು ಶುಗರ್ ಇದು ಎರಡನ್ನ ಚೆಕಪ್ ಮಾಡಿಸ್ಬೇಕು ಅದು ಕರೆಕ್ಟ್ ಆಗಿರ್ಬೇಕಮ್ಮ ಇಲ್ಲ ಫ್ಯಾಟಿ ಲಿವರ್ ಆಗುವಂತ ಸಾಧ್ಯತೆಗಳು ಈ ಜಾತಕಕ್ಕೆ ಬಹಳ ಜಾಸ್ತಿ ಉಂಟಮ್ಮ ಬಿ ಕೇರ್ಫುಲ್ ಅದನ್ನೊಂದು ಮಾಡ್ಕೊಳ್ಳಿ ಬಾಕಿ ವಿಚಾರ ಓಕೆ ನೋ ಪ್ರಾಬ್ಲಮ್ ಚೆನ್ನಾಗಿ ಹೋಗ್ತಾ ಇರೋದು ಇಂಡಿಕೇಶನ್ ಇದೆ ಒಳ್ಳೇದಾಗ್ಲಿ ತಾಯಿ ಓಕೆನಾ ಓಕೆ ಒಳ್ಳೇದಾಗ್ಲಿ ಹೋಗ್ ಬನ್ನಿ ಕರೆ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಓಕೆ ರೈಟ್ ಸೊ ಏನು ಮಾಡೋಣ ಇಲ್ಲೊಂದು ಕಡೆ ನಮ್ಮ ಧನು ಲಗ್ನದವ್ರಿಗೆ ರೈಟ್ ಸೊ ನೀವು ಎಲ್ಲೋ ಮದುವೆ ಆಗಿದೆ ಹೆಂಡತಿ ಕೈಯಲ್ಲಿ ಹಣವನ್ನು ಕೊಟ್ಟಾಗ ಡೆಫಿನೆಟ್ ಆಗಿ ಇದು ಉಳಿಯುವಂಥ ಸಾಧ್ಯತೆಗಳು ಈಗ ನೀವು ಹೆಂಗಸೆ ಆಗಿದ್ರೆ ಓಕೆ ಅಂಥ ಪ್ರಾಬ್ಲಮ್ ಆಗಲ್ಲ ಬಟ್ ನಿಮಗೆ ಆ ಶುಕ್ರವಾರ ದಿವಸವನ್ನು ಬಹಳ ಪವಿತ್ರವಾಗಿ ಇಟ್ಕೊಳ್ಬೇಕು ಶುಕ್ರವಾರ ದಿವಸ ಉಪವಾಸ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಅಂತೂ ಖಂಡಿತ ಬರ್ಬೋದು ಅದನ್ನು ಮಾಡಿ ನೋಡಿ ತುಂಬ ಚೆನ್ನಾಗಿರ್ತಾರೆ ತುಂಬ ಒಳ್ಳೆ ರಿಸಲ್ಟ್ ನಿಮ್ಮ ಪಾಲಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಓಕೆ ನಾ ರೈಟ್ ಗೊತ್ತಾಯ್ತು ನೆಕ್ಸ್ಟ್ ಏನು ಮಾಡೋಣ ಮಕರ ಲಗ್ನಕ್ಕೆ ಖುದ್ದು ಸಮಸ್ಯೆಯನ್ನು ಅನುಭವಿಸ್ತೀರ ಅಂದರೆ ದೈಹಿಕ ರೀತಿಯಲ್ಲಿ ಕಷ್ಟಪಡ್ತೀರಿ ಅಂತ ಇಂಡಿಕೇಶನ್ ಇರ್ತದೆ ಓಕೆನಾ ಮಕರ ಲಗ್ನದವರು ದೈಹಿಕ ರೀತಿಯಲ್ಲಿ ಬಹಳ ಕಷ್ಟಪಡ್ತೀರ ನಿಮ್ಮ ಜೀವನ ಸ್ಟಾರ್ಟ್ ಆಗೋದು 35 ರ ನಂತರ ಅದಕ್ಕಿಂತ ಮುಂಚೆ ನಿಮಗೆ ಅಷ್ಟು ಒಳ್ಳೆ ಲೈಫ್ ಖಂಡಿತವಾಗಿ ಇರೋದಿಲ್ಲ ಆಗಿರಂಗೆ ಮಕರ ಲಗ್ನದವರಿಗೆ ಸ್ವಲ್ಪ ತಿಳ್ಕೊಳ್ಬೇಕು ಇದನ್ನು ಅಲ್ವಾ ಮಕರ ಲಗ್ನದವರು ಮಕರ ಲಗ್ನದವರು 35ನೇ ವಯಸ್ಸಿನವರಿಗೆ ತಲೆ ಕೆಳಗೆ ಕಾಲು ಮೇಲೆ ಮಾಡಿದ್ರು ಕೂಡ ಲೈಫಲ್ಲಿ ಸ್ಟೇಬಿಲಿಟಿ ಆಗಲಿಕ್ಕೆ ಅದು ಬಿಡುವುದೇ ಇಲ್ಲ ಯಾವುದೇ ಕಾರಣ ಕೂಡ 35ರ ನಂತರ ಏನಾಗುತ್ತೆ ನಿಮಗೆ ಮೆಲ್ಲ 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 ಪ್ರಗತಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತೆ ಹೋಗಿ ಸ್ಟೇಬಲ್ ಆಗ್ತೀರಾ ಮತ್ತೆ ಹೋಗಿ ಒಳ್ಳೆಯದಾಗುತ್ತೆ ನಿಮಗೆ ಅದರಲ್ಲೂ ಕೂಡ ಮಕರ ಲಗ್ನದವರು ಮದುವೆಯಾದ ನಂತರ ವಿಶೇಷ ರೀತಿಯಲ್ಲಿ ಪ್ರಗತಿಯನ್ನು ಸಾಧಿಸ್ತಾರೆ ಯಾಕಂದರೆ ಮಕರ ಲಗ್ನಕ್ಕೆ ಶುಕ್ರ ಬಂದು ಆತ ಯೋಗಕಾರಕ ಶುಕ್ರ ಅಂದರೆ ಅವರು ಹೆಂಡತಿ ಹೆಂಡತಿ ಬಂದ ನಂತರ ಒಳ್ಳೆ ರೀತಿಯ ರಿಸಲ್ಟ್ ಬರುತ್ತೆ ನಿಮಗೆ ಅದೇ ಹೆಂಗಸರಾಗಿದ್ದರೂ ಕೂಡ 35ನೇ ವಯಸ್ಸಿನವರಿಗೆ ಮದುವೆ ಆದರೂ ಕೂಡ ಅವರಿಗೆ ಸುಖ ಸಿಗಲ್ಲ ಮದುವೆಯಾದ ನಂತರ ಸುಖ ಸಿಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅದು ಕೂಡ 35ರ ನಂತರ 35 ಬರಲೇಬೇಕು ಓಕೆ ಅಂದರೆ ಮಕರ ಲಗ್ನದವರಿಗೆ ವಿಶೇಷವಾಗಿ ಏನಾಗುತ್ತೆ ಎಲ್ಲೋ ಒಂದು ಕಡೆ ಅವರು ದೈಹಿಕ ರೀತಿಯಲ್ಲಿ ಶ್ರಮ ಪಡ್ತಾರೆ ಅಲ್ಲಿ ಇಲ್ಲಿ ತಿರುಗಾಡ್ತಾ ಇರ್ತಾರೆ ಅವರಲ್ಲಿ ಒಂದು ಕಾನ್ಸಂಟ್ರೇಷನ್ ಅಂತ ಇರುವುದಿಲ್ಲ ಅವರೆಲ್ಲ ಒಂದು ಕಡೆ ಅವ್ರು ಏನು ಮಾಡಿರ್ತಾರೆ ಅಂದರೆ ಆ ಮನಸ್ಸನ್ನು ಚೇಂಜಸ್ ಮಾಡ್ತಾ ಇರ್ತಾರೆ ಯಾವತ್ತಿದ್ರು ಕೂಡ ಚರ ಸ್ವಭಾವ ಅಂದರೆ ಒಂದು ಕಡೆ ನಿಲ್ಲುವುದಿಲ್ಲ ಎಲ್ಲ ಓಡಾಡ್ತಾ ಇರ್ತಾರೆ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾರೆ ಪ್ರೊಫೆಷನ್ ಬದಲಾವಣೆ ಮಾಡ್ತಾನೆ ಇರ್ತಾರೆ ಅದರ ಜೊತೆಗೆ ಒಂದು ಮಾನಸಿಕ ರೀತಿಯಲ್ಲಿ ಸ್ಟೇಬಲ್ ಅಂತ ಕೂಡ ಅವರಿಗೆ ಬರುವುದಿಲ್ಲ ಬಟ್ ಆಫ್ಟರ್ 35 35 ಕಳೆದ ನಂತರ ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಆಗ ಪರವಾಗಿಲ್ಲ ಅಂತ ಹೇಳ್ಬೋದು ಆಗ ಅವರಿಗೆ ಲೈಫಲ್ಲಿ ಏನು ಅಚೀವ್ಮೆಂಟ್ ಬೇಕು ಅದು ಸಿಗುವಂಥ ಸಾಧ್ಯ ಸಹ ತೀರಾ ತೀರಾ ಜಾಸ್ತಿ ಇವ್ರು ಏನು ಮಾಡಬೇಕು ಆಂಜನೇಯನ ಟೆಂಪಲ್ಗೆ ಹೋದರೆ ಬಹಳ ಒಳ್ಳೆ ರಿಸಲ್ಟ್ ಇವರು ಪಾಲಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಬೇಕಾದರೆ ಅದನ್ನು ಮಾಡ್ಕೊಳ್ಳಿ ಅಥವಾ ಮಕರ ಲಗ್ನಕ್ಕೆ ಯೋಗಕಾರಕ ಶುಕ್ರ ಆಗಿರೋದ್ರಿಂದ ಶುಕ್ರವಾರ ದಿವಸವನ್ನು ಪವಿತ್ರವಾಗಿಟ್ಕೊಂಡು ದೇವಿಯ ಟೆಂಪಲ್ಗೆ ಹೋಗುವುದು ಅಥವಾ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗುವುದು ಕೂಡ ಬಹಳ ಒಳ್ಳೆ ರಿಸಲ್ಟನ್ನು ಇವ್ರ ಪಾಲಿಗೆ ಖಂಡಿತವಾಗಿ ಪ್ರೊಡ್ಯೂಸ್ ಆಗ್ಬೋದು ಓಕೆ ರೈಟಾ ಸೊ ಇದನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಶುಕ್ರವಾರ ದಿವಸನೇ ಉಪವಾಸ ಮಾಡ್ಬೋದು ಶುಕ್ರವಾರ ದಿವಸ ನಾನ್ ವೆಜ್ ಅನ್ನು ಸೇವಿಸಬಾರ್ದು ಇದನ್ನು ಮಾಡಿದಾಗ ಮಕರ ಲಗ್ನದವರಿಗೆ ಬಹಳ ಫೇವರಬಲ್ ರಿಸಲ್ಟ್ ಬರುತ್ತೆ ಬೇಕಾದರೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ ಅದು ಯಾವ ರೀತಿಯಾದ ರಿಸಲ್ಟನ್ನು ನಿಮ್ಮ ಪಾಲಿಗೆ ಕೊಡುತ್ತೆ ನಾನು ಹೇಳೋದಾದರೆ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಒಂದು 2 ವಾರ 3 ವಾರ ಹೋಗಿ ನೋಡಿ ಏನಾದರೂ ಪಾಸಿಟಿವಿಟಿ ಬರುತ್ತಾ ಅಂತ ನೋಡಿ ಒಂದು ಸ್ವಲ್ಪ ಪಾಸಿಟಿವಿಟಿ ಬಂದರೂ ಕೂಡ ಆ ಪರವಾಗಿಲ್ಲ ಇಂಥ ದೇವಸ್ಥಾನಕ್ಕೆ ಹೋದಾಗ ನಮಗೆ ಪಾಸಿಟಿವಿಟಿ ಇದೆ ಹಾಗಾದರೆ ನಾನು ಅಲ್ಲಿಗೆ ಹೋಗ್ತೇನೆ ಅಂತ ನೀವು ಡಿಸೈಡ್ ಮಾಡಬೇಕು ಒಂದು ವೇಳೆ ಆ ದೇವಸ್ಥಾನಕ್ಕೆ ಹೋದಾಗ ಪಾಸಿಟಿವಿಟಿ ಬರ್ತಾನೆ ಇಲ್ಲ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಉಂಟು ಆ ದೇವಸ್ಥಾನ ನಿಮಗೆ ಆಗುವುದಿಲ್ಲ ಅಂತ ಅಂದರೆ ಅಲ್ಲಿ ಎನರ್ಜಿ ನಿಮಗೆ ಅದು ಕೆಲಸ ಮಾಡುವುದಿಲ್ಲ ಅಂತ ಬೇರೆ ಟೆಂಪಲ್ಗೆ ಹೋಗಿ ನೋಡಬೇಕು ಬೇರೆ ಕಡೆಗೆ ಹೋಗಿ ನೋಡಬೇಕಲ್ವಾ ಒಟ್ಟಾರೆ ನಮಗೆ ನಾವೇ ಟೆಸ್ಟ್ ಮಾಡ್ಕೊಳ್ಬೇಕಪ್ಪ ಏನೇ ಇದ್ರು ಕೂಡ ಅಲ್ವಾ ಯಾರೋ ಹೇಳಿದ್ರಂತ ಸುಮ್ಮನೆ ಅಲ್ವಾ ಅದು ಏನು ಕೋಲೆ ಬಸವನಂತೆ ಹೋಗುವುದಲ್ಲ ಕೋಲೆ ಬಸವನ
ಅನ್ನೋದೆಲ್ಲ ಫಾಲೋ ಮಾಡೋದಲ್ಲ ಟೆಸ್ಟ್ ಮಾಡಬೇಕು ನಾವು ಅದು ಒಳ್ಳೆದಾಗುತ್ತಾ ಕೆಟ್ಟದಾಗುತ್ತಾ ಏನ್ ನೆಗೆಟಿವ್ ಬರುತ್ತೆ ಯಾಕಂದ್ರೆ ಕೆಲವರಿಗೆ ಎನರ್ಜಿಯನ್ನು ತಡ್ಕೊಳ್ಳಿಕ್ಕೆ ಆಗುದಿಲ್ಲ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಈಗ ಎಲ್ಲೋ ಒಂದು ಚಾಮುಂಡೇಶ್ವರಿ ಆನಂತರ ನಮ್ಮ ಮಹಾಕಾಳಿ ಈ ಎನರ್ಜಿ ಏನುಂಟು ಅದು ಹೈ ಲೆವೆಲ್ ಎನರ್ಜಿ ಅದು ಅದಕ್ಕೋಸ್ಕರ ಏನಾಗುತ್ತೆ ಕೆಲವರಿಗೆ ಆ ಟೆಂಪಲ್ಗೆ ಹೋದಾಗ ಏನಾಗುತ್ತೆ ತಲೆ ಸಿಡಿತ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಷ್ಟು ಎನರ್ಜಿಯನ್ನು ತಡ್ಕೊಳ್ಳುವಂಥ ತಾಕತ್ತು ಇರುವುದಿಲ್ಲ ಕೆಲವರಿಗೆ ಮಾತ್ರ ಇರ್ತದೆ ಕೆಲವರಿಗೆ ಇರುವುದಿಲ್ಲ ಅದೇ ರೀತಿ ಅಂತಹ ದೇವತೆಗಳ ಮನೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ಕೂಡ ಹೈ ಲೆವೆಲ್ ಎನರ್ಜಿ ಬಂದು ತಲೆ ಸಿಡಿತ ಸ್ಟಾರ್ಟ್ ಆಗುತ್ತೆ ಅದು ತಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಆಗ ಏನು ಮಾಡ್ತೀರಾ ನೀವು ರೈಟ್ ಆಗ ಸೌಮ್ಯ ದೇವತೆಯಲ್ಲಿಗೆ ಹೋಗಬೇಕಾದಂಥ ಅನಿವಾರ್ಯತೆ ನಿಮ್ಮ ಪಾಲಿಗೆ ಇರ್ತದೆ ನಿಮಗೆ ಆ ಎನರ್ಜಿ ಆಗುವುದಿಲ್ಲ ಬೇರೆ ಎನರ್ಜಿಗೆ ಹೋಗಬೇಕಾಗುತ್ತೆ ಅರ್ಥ ಆಯ್ತಾ ಪರಮಾತ್ಮ ಒಬ್ಬನೇ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಆತ ಇರ್ತಾನೆ ಎನರ್ಜಿ ಎಲ್ಲಿಂದ ಹೇಗೆ ಬೇಕು ನಿಮಗೆ ಅದನ್ನು ನೀವು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ತುಂಬ ಚೆನ್ನಾಗಿರುತ್ತೆ ಅರ್ಥ ಮಾಡ್ಕೊಳ್ಳಿ ತುಂಬ ಒಳ್ಳೆ ರೀತಿಯ ರಿಸಲ್ಟ್ ನಿಮ್ಮ ಪಾಲಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಓಕೆನಾ ಇನ್ನೇನಾಗುತ್ತೆ ಹೇಳಿಕೊಡ್ತೇನೆ ಅದಕ್ಕಿಂತ ಮುಂಚೆ ನಾವೇನು ಮಾಡೋಣ ಕರೆಯಲ್ಲಿದ್ದರೆ ಜಸ್ಟ್ ಮಾತಾಡಬೇಡ ಹಲೋ ಹಲೋ ನಮಸ್ತೆ ಅಮ್ಮ ನಮಸ್ತೆ ಯಾರು ಮಾತಾಡ್ತಿದ್ರಾ ಮೇಲಿಂದ ಸರ್ ಸುಲೋಚನಾ ಅಂತ ಓಕೆ ಮಂಗಳೂರಿಂದ ಮಾತಾಡೋದು ಸರ್ ಸರ್ ಯಾರ ಬಗ್ಗೆ ತಿಳ್ಕೊಬೇಕಮ್ಮ ನನ್ನ ಹಸ್ಬೆಂಡ್ ಸರ್ ಮೋಹನ್ ಅಂತ ಓಕೆ ಅವರ ಹುಟ್ಟಿದ ದಿನಾಂಕ ಹೇಳಿಮ್ಮ 5/10/65 ಸಮಯ ಸಮಯ 4:30 ಬೆಳಿಗ್ಗೆ ನಮ್ಮ ಸಂಜೆನಾ ಸಂಜೆ ಸಂಜೆ 4:30 ಹುಟ್ಟಿದಲ್ಲಿಮ್ಮ ಹುಟ್ಟಿದ ಬಂದಿಯೋರು ಸರ್ ಅಂದ್ರೆ ಕಾಕರೋಡ್ ಡಿಸ್ಟ್ರಿಕ್ಟ್ ಸರಿಮ್ಮ ಓಕೆ ಅವರ ಜಾತಕ ಬಂದು ಶ್ರವಣ ನಕ್ಷತ್ರ ಮಕರ ರಾಶಿ ಜಾತಕ ನಮ್ಮ ಶ್ರವಣ ನಕ್ಷತ್ರ ಮಕರ ರಾಶಿ ಅದು ಅಲ್ಲ ಜಾತಕದಲ್ಲಿ ಅವರು ಕೊಟ್ಟಿರೋದು ಕನ್ಯಾ ರಾಶಿ ಉತ್ತರ ನಕ್ಷತ್ರ ಅಂತ ಕೊಟ್ಟಿದ್ದಾರೆ ಅದು ಹೇಗೆ ಸಾಧ್ಯ ಅಮ್ಮ ಓಕೆ ಸೋ ಆ ಡೇಟ್ ಆಫ್ ಬರ್ತ್ ರಿಪೀಟ್ ಮಾಡಿ ಅಮ್ಮ 5 ಅಕ್ಟೋಬರ್ 5/10/65 5/10/65 ತಾನೆ ಹೌದು ಸರ್ ಸೋ 4:30 ತಾನೆ ಶ್ರವಣ ನಕ್ಷತ್ರ ಮಕರ ಆ ದಿನ ಇರುವುದೇ ಶ್ರವಣ ನಕ್ಷತ್ರ ಮಕರ ರಾಶಿ ಯಾಕೆ ಹೀಗೆ ಆಗಬ್ಬ ಫೋನ್ ಮಾಡಿದವರು ಕೂಡ ಅದೇ ರೀತಿ ಹೇಳಿದ ಸರಿ ಇಲ್ಲ ಅಂತ ನನ್ನ ಸೆಟ್ಟಿಂಗ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಮ್ಮ ನಂದು ಕರೆಕ್ಟ್ ಆಗಿದೆ ಲಹರಿ ಆಯನಾಂಶದಲ್ಲಿ ಏನು ಕುಂಡಲಿ ಬರಬೇಕು ಅದು ಬರ್ತಾ ಉಂಟಮ್ಮ ಬಟ್ ಅಷ್ಟು ವೇರಿಯೇಷನ್ ಹೇಗೆ ಬಂತಮ್ಮ ಒಮ್ಮೆ ಜಾತಕ ಚೆಕ್ ಮಾಡ್ಕೊಂಡು ಕರೆ ಮಾಡಬಹುದಾ ಜಾತಕ ಚೆಕ್ ಮಾಡ್ಕೊಂಡು ಕರೆ ಮಾಡಬಹುದಮ್ಮ ಇಲ್ಲ ನಿಮಗೆ ಹೇಳಿಕೊಡ್ತೇನೆ ನೋಡಿ ಇದರಲ್ಲಿ ಈಗ ಪ್ರಶ್ನೆ ಏನಿರ್ತದೆ ನಾನು ಜಸ್ಟ್ ಅದರ ಬಗ್ಗೆ ಹೇಳ್ತೇನೆ ನೋಡಿ ಇಲ್ಲಿ ಏನಾಗುತ್ತೆ ಅಂದ್ರೆ ಈಗ ಈ ಒಂದು ಪ್ರಶ್ನಾ ಕಾಲದಲ್ಲಿ ರಾಹು ಬಂದಿದ್ದಾನಮ್ಮ ರಾಹು ಏನು ಮಾಡ್ತಾನೆ 4ನೇ ಮನೆಯಲ್ಲಿದ್ದಾನೆ 4ನೇ ಮನೆಯಲ್ಲಿ ರಾಹು ಇರುವಾಗ ಏನಾಗುತ್ತೆ ಆತ ಎಲ್ಲೋ ಒಂದು ಕಡೆ ಮನೆ ವಿಚಾರ ಭೂಮಿ ವಿಚಾರ ಅಥವಾ ಅವರ ವಾಹನದ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾರೆ ಅಥವಾ ಅಲ್ಲಿ ಹಣ ಹಾಕಬೇಕು ಅದರ ಮುಖಾಂತರ ಅದನ್ನು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ ಅಂತ 1ನೇ ಇಂಡಿಕೇಶನ್ ಅಮ್ಮ 2ನೇ ಇಂಡಿಕೇಶನ್ ಏನು ಬರ್ತಾ ಉಂಟಂದ್ರೆ ಎಲ್ಲೋ ಒಂದು ಕಡೆ ಪ್ರೊಫೆಷನ್ನ ವಿಚಾರದಲ್ಲಿ ಅವರು ಎಲ್ಲೋ ಒಂದು ಕಡೆ ಏನು ಹೇಳ್ತಾರೆ ಅದಕ್ಕೆ ಸ್ವಲ್ಪ ಇನ್ಸಲ್ಟನ್ನು ಅನುಭವಿಸ್ತಾರೆ ಅವ್ರಿಗೆ ಸ್ವಲ್ಪ ಅಲ್ಲಿ ಇರಿಟೇಷನ್ ಆಗುತ್ತೆ ಕಿರಿಕಿರಿ ಆಗುತ್ತೆ ಸೊ ಅದ್ರ ಬಗ್ಗೆ ಚಿಂತೆ ಮಾಡ್ಕೊಂಡಿದ್ದಾರೆ ಇಂಡಿಕೇಶನ್ ಉಂಟಮ್ಮ ಇದು ಪರ್ಫೆಕ್ಟ್ ಆಗಿದ್ರೆ ಈ ಜಾತಕ ಸರಿಮ್ಮ ಇದು ಪರ್ಫೆಕ್ಟ್ ಇಲ್ಲ ಅಂದ್ರೆ ಈ ಜಾತಕ ಸರಿ ಇಲ್ಲ ಏನುಂಟಮ್ಮ ಹೇಳಿ ಇಲ್ಲಮ್ಮ ದಯವಿಟ್ಟು ಒಮ್ಮೆ ಜಾತಕವನ್ನು ಚೆಕ್ ಮಾಡ್ಕೊಂಡು ನನಗೆ ಕರೆ ಮಾಡಿಮ್ಮ ಒಳ್ಳೇದಾಗ್ಲಿ ಓಕೆನಾ ಓಕೆ ಒಳ್ಳೇದಾಗ್ಲಿಮ್ಮ ಹೋಗಿ ಬನ್ನಿ ಕರೆ ಮಾಡೋದಕ್ಕೆ ತುಂಬಾ ಧನ್ಯವಾದಗಳು ಏಯ್ ತುಂಬಾ ಕನ್ಫ್ಯೂಸ್ ಆಗುತ್ತಪ್ಪ ಯಾಕೋ ಗೊತ್ತಿಲ್ಲ ಅಲ್ವಾ ಯಾಕೋ ನನ್ನ ಸೆಟ್ಟಿಂಗ್ ಅಲ್ಲಿ ಯಾವುದೇ ಮಿಸ್ಟೇಕ್ ಇಲ್ಲ ನಾನು ಯಾವ ರೀತಿ ಆಸ್ ಇಟ್ ವಾಸ್ ಅದು ಹೇಗುಂಟೋ ಹಾಗೇನು ಇರ್ತದೆ ಲಹರಿ ಆಯನಾಂಶದಲ್ಲಿ ನಮ್ಮ ಜಾತಕ ಬರುತ್ತೆ ನೀವು ನಾನೊಂದು ಹೇಳುದು ನೀವೊಂದು ಹೇಳುದು ಚೆನ್ನಾಗಿರಲ್ಲ ಯಾಕಂದ್ರೆ ಔಟ್ಪುಟ್ ಏನುಂಟು ಅದು ತುಂಬಾ ಚೆನ್ನಾಗಿರ್ಬೇಕಂತ ಬಹಳ ಪ್ರಯತ್ನ ಮಾಡ್ತಾ ಇರ್ತೇವೆ ರೈಟ್ ತಾನೆ ಓಕೆನಾ ಔಟ್ಪುಟ್ ಚೆನ್ನಾಗಿರ್ಬೇಕು ಕೇಳೋರಿಗೆ ಇರಿಟೇಷನ್ ಆಗಬಾರ್ದು ಆ ರೀತಿ ಬಹಳ ಪ್ರಯತ್ನ ಮಾಡ್ತೇನೆ ನಾನು ಅದಕ್ಕೋಸ್ಕರ ಅದಕ್ಕೋಸ್ಕರ ನೀವೇನಾದ್ರೂ ಈ ರೀತಿ ಗಲತ್ ಕೊಟ್ಟಾಗ ಏನಾಗುತ್ತೆ ಎಲ್ಲ ಪ್ರಿಡಿಕ್ಷನ್ ರಾಂಗ್ ಆಗುತ್ತೆ ಆಗ ಏನು ಹೇಳ್ತಾರೆ ಏ ಈ ಅಪ್ಪನಿಗೆ ಏನು ಬರೋದಿಲ್ಲಪ್ಪ ಜ್ಯೋತಿಷನೇ ಕಲ್ತಿಲ್ಲ ಸುಮ್ ಸುಮ್ಮನೆ ಮಾತ್ರ ಸೊ ಈ ರೀತಿಯಾಗಿ ಅಲ್ಲಿ ಏನಾದರೂ ಯಾರಾದರೂ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಬೇಕು ದಯವಿಟ್ಟು ಆದರೆ ನನಗೆ ಬೇಕಾಗಿಲ್ಲ ಅಂತ ಹೇಳ್ತೇನೆ ಸರಿಯಾದ ರೀತಿಯಲ್ಲಿ ಜಾತಕವನ್ನು ಪರಿಶೀಲನೆಗೆ ಒಳಪಡಿಸಿ ನನಗೆ ಕರೆ ಮಾಡಿಪ್ಪ ತುಂಬ ಚೆನ್ನಾಗಿರ್ತಾರೆ ಪರವಾಗಿಲ್ಲ ರೈಟ್ ತಾನೆ ಓಕೆನಾ ಎಲ್ಲೆಲ್ಲೋ ಮಾಡಿದ್ದಾರೆ ಯಾಕಂದ್ರೆ ಕೈಯಲ್ಲಿ ಮಾಡಿದಂಥ ಜಾತಕ ಅದರಲ್ಲಿ ಏನೇನೋ ಬರೆದಿರ್ತಾರೆ ನಾನು ತುಂಬ ನೋಡಿದ್ದೇನೆ ಕಡಿಮೆ ಅಂದ್ರೂ ಕೂಡ ಕೈಯಲ್ಲಿ ಬರೆದಂಥ ಜಾತಕ ಒಂದು 80-90% ಜಾತಕ ಯಾವುದು ಕೂಡ ಸರಿ ಇಲ್ಲ ಓಕೆನಾ ಅದರಲ್ಲಿ ಒಂದರಲ್ಲಿ ಲಗ್ನ ಸರಿ ಇಲ್ಲ ಒಂದರಲ್ಲಿ ಅದು ರಾಶಿ ಬರೆದದ್ದು ಸರಿ ಇಲ್ಲ ಅಲ್ವಾ ಇನ್ನೊಂದು ಕೆಲವದರಲ್ಲಿ ಡೇಟ್ ಆಫ್ ಬರ್ತ್ ಸರಿ ಇಲ್ಲ ಏನೇನೋ ಮಾಡಿರ್ತಾರೆ ದಯವಿಟ್ಟು ಯಾಕಂದ್ರೆ ಆ ಸಮಯದಲ್ಲಿ ಆ ಚಿಮಣಿ ಬೆಳಕಲ್ಲೆಲ್ಲ ಮಾಡಿರುವಂಥ ಜಾತಕ ಇರ್ತದೆ ಅದು ಕ್ಯಾಲ್ಕುಲೇಷನ್ ವೇರಿಯೇಷನ್ ಅವ್ರದ್ದು ತಪ್ಪಂದು ಖಂಡಿತ ಅಲ್ಲ ಕ್ಯಾಲ್ಕುಲೇಷನ್ ವೇರಿಯೇಷನ್ ಆಗೇನಾಗುತ್ತೆ ನಮಗೆ ಪ್ರಿಡಿಕ್ಷನ್ ಇಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ ಬಹಳ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾದ ಅನಿವಾರ್ಯತೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ನಮ್ಮನ್ನೆಲ್ಲ ತುಂಬ ಚೆನ್ನಿಲ್ಲ ಅಂದರೆ ಆ ಬ್ಲೇಮ್ ಎಲ್ಲ ನನ್ನ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆದ ಆ ಅಪ್ಪನಿಗೆ ಏನು ಗೊತ್ತಿಲ್ಲ ಅವ್ರಿಗೆ ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಸುಳ್ಳು ಹೇಳ್ತಾರೆ ಸೊ ಇಂಥದ್ದೆಲ್ಲ ಮಾತು ನಮಗೆ ಬರಬಾರ್ದು ಯಾಕಂದ್ರೆ ಔಟ್ಪುಟ್ ಚೆನ್ನಾಗಿರ್ಬೇಕು ಅಲ್ವಾ ನಿಮ್ಗೇನಾದರೂ ಆ ರೀತಿ ಪರೀಕ್ಷೆ ಮಾಡಬೇಕು ಓಕೆನಾ ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಜ್ಯೋತಿಷದಲ್ಲಿ ನಿಮಗೆ ಪರೀಕ್ಷೆ ಮಾಡಬೇಕಾದ್ರೆ ನಿಮಗೆ ಸ್ವಲ್ಪ ಜ್ಯೋತಿಷದ ನಾಲೆಜ್ ಇದ್ದರೆ ಮತ್ತು ಜಾತಕ ಪರ್ಫೆಕ್ಟ್ ಆಗಿದ್ರೆ ನನ್ನ ಮನೆಗೆ ಬನ್ನಿ ನಾನು ತೋರಿಸ್ಕೊಡ್ತೇನೆ ನೀವು ಯಾಕೆ ಬಂದಿದ್ದೀರಿ ಅಂತ ರೈಟ್ ನೀವು ಯಾಕೆ ಬಂದಿದ್ದೀರಿ ಆ ಸಮಯದಲ್ಲಿ ಉಂಟು
ಅದು ಯಾವ ಸಮಯದಲ್ಲಿ ಏನು ಘಟನೆ ಘಟಿಸಿದೆ ಅದನ್ನು ಹೇಳಲಿಲ್ಲ ಅಂದ್ರೆ ಮತ್ತೆ ಹೇಳಿ ಯಾಕಂದ್ರೆ ಅದು 100% ಕೆಲಸ ಮಾಡಬೇಕು ಚಾನ್ಸೇ ಇಲ್ಲ ಅಂತ ಹೇಳಿದೆ ರೈಟ್ ಓಕೆ 100% ಕೆಲಸ ಮಾಡಲೇಬೇಕು ಅದಕ್ಕೋಸ್ಕರ ನಾನೇನೋ ಆನ್ಲೈನ್ ಅಲ್ಲಿದ್ದೇನೆ ಸ್ವಲ್ಪ ಪ್ರೆಡಿಕ್ಷನ್ ವೇರಿಯೇಷನ್ ಆಗಬಹುದು ವಿಷಯ ಬೇರೆ ಬಟ್ ಅದು ಕೆಲಸ ಮಾಡೋದಂತೂ 100% ನಾನು ತೋರಿಸ್ಕೊಡ್ತೇನೆ ಬೇಕಾದ್ರೆ ನಿಮಗೆ ಅದರ ವಿಷಯಗಳು ಸ್ವಲ್ಪ ಆದರೂ ಗೊತ್ತಿರಬೇಕು ಆಗ ನಾನು ಹೇಳಿಕೊಡ್ತೇನೆ ಇಂಥ ಸಮಯದಲ್ಲಿ ಇಂಥ ಘಟನೆ ಡೆಫಿನೆಟ್ ಆಗಿ ಘಟಿಸ್ತದೆ ಅಥವಾ ಇಂಥ ಒಂದು ಸಮಸ್ಯೆ ಇಂಥ ಒಂದು ಪ್ರಾಬ್ಲಮ್ ನಿಮ್ಮ ಪಾಲಿಗೆ ಇಂಥ ಸಮಯದಲ್ಲಿ ಬಂದಿರ್ತದೆ ಅಥವಾ ಯಾವ ಏಜ್ ಸೀರೀಸ್ ಅಲ್ಲಿ ನೀವು ಪ್ರಗತಿಯನ್ನು ಗಳಿಸ್ತೀರಾ 100% ಹೇಳಲಿಕ್ಕಾಗುತ್ತೆ ಯಾರಿಗಾದರೂ ಕೂಡ ನನ್ನ ಜೊತೆ ಕಲಿತಂಥ ಸ್ಟೂಡೆಂಟ್ಸ್ ಬಹಳಷ್ಟು ಇದ್ದಾರೆ ಸೊ ಅವರೆಲ್ಲ ಪ್ರೆಡಿಕ್ಷನ್ ಮಾಡಿಯೇ ಮಾಡ್ತಾರೆ ಅವ್ರಿಗೆಲ್ಲ ಗೊತ್ತಿದೆ ಅದನ್ನು ಹೇಗೆ ಪ್ರೆಡಿಕ್ಷನ್ ಮಾಡಬೇಕಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಔಟ್ಪುಟ್ ಯಾವತ್ತು ಚೆನ್ನಾಗಿರಬೇಕಂತ ಬಹಳ ಪ್ರಯತ್ನ ಮಾಡಿರ್ತೇವೆ ನಾವೆಲ್ಲರೂ ಕೂಡ ಹಲವಾ ಕೂತ್ಕೊಂಡು ಸೊ ಅದಕ್ಕೋಸ್ಕರ ದಯವಿಟ್ಟು ಸೊ ಈ ರಾಂಗ್ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಪ್ರಯತ್ನ ಮಾಡಬೇಡಿ ಓಕೆನಾ ಅರ್ಥ ಮಾಡ್ಕೊಂಡು ತುಂಬ ಚೆನ್ನಾಗಿತ್ತು ಓಕೆ ಕರೆಯಲ್ಲಿದ್ದಾರೆ ಜಸ್ಟ್ ಮಾತಾಡಬೇಡ ಹಲೋ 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 ಸರ್ ಸರ್ ನಮಸ್ತೆ ನಮಸ್ತೆ ಸರ್ ನಮಗೆ ಎಷ್ಟು ದುಡ್ಡು ಸಹ ಮನೆಯಲ್ಲಿ ಹಣ ಉಳಿಯುವುದಿಲ್ಲ ಓಕೆ ಅಮ್ಮ ನೀವು ಯಾರು ಮಾತಾಡ್ತಿದ್ದೀರಮ್ಮ ಎಲ್ಲಿಂದ ಪ್ರಭಾವತಿ ಓಕೆ ಎಲ್ಲಿಂದ ಮಾತಾಡ್ತಿದ್ದೀರಮ್ಮ ಬೆಂಗಳೂರಿನಿಂದ ಓಕೆ ಯಾರಿಗೆ ಹಣ ಉಳಿಯುತ್ತದಮ್ಮ ಒಂದು ಎರಡು ಹೆಸರು ಹೇಳ್ಬೋದಾ ಯಾರದಾದ್ರೂ ಕೂಡ ಅಲ್ಲ ನಮ್ಮ ನಾವು ಮನೆಯಲ್ಲಿ ದುಡ್ಡು ಉಳಿಯುವುದಿಲ್ಲ ಸರ್ ಅದು ಯಾರಿಗೂ ಉಳಿಯುವುದಿಲ್ಲ ಅಮ್ಮ ಈಗಿನ ಪೊಸಿಷನ್ ಹಾಗೆ ಉಂಟು ಅಲ್ಲ ಯಾರಿಗೂ ಕೂಡ ಹಣಕಾಸು ಉಳಿಯುತ್ತದೆ ಅಂತ ಇಲ್ಲ ಅಮ್ಮ ಮಟ್ಟಿಗೆ ಮತ್ತು ನಮ್ಮ ಮನೆ ಬಾಡಿಗೆ ಮನೆಯಲ್ಲಿ ಇರುವುದು ಓಕೆ ಸೊ ಕರೆಕ್ಟ್ ಆಗಿದೆ ಓಕೆ ಸೊ ಇಂಥ ಪ್ರಶ್ನೆಗಳು ಸಿಲ್ಲಿ ಕ್ವಶನ್ಸ್ ಅಲ್ವಾ ಹಣ ಉಳಿಯುವುದಿಲ್ಲ ಹಣ ಯಾರಿಗೂ ಉಳಿಯುವುದಿಲ್ಲ ಅರ್ಥ ಮಾಡ್ಕೊಳ್ಳಿದ್ದಾನೆ ಹಣ ಉಳಿಸ್ಲಿಕ್ಕೆ ಅಷ್ಟು ಸುಲಭ ಅಂತೂ ಖಂಡಿತ ಅಲ್ಲ ನಿಮಗೆ ಅಷ್ಟು ಮೆಂಟಾಲಿಟಿ ನಿಮ್ಮದು ಅಷ್ಟು ಪ್ರಿಪೇರ್ ಆಗಿರಬೇಕಾದ್ರೆ ಹಣಕಾಸು ಉಳಿಸ್ಲಿಕ್ಕೆ ಮೊನ್ನೆನೇ ಒಂದು ಟೆಕ್ನಿಕ್ ಹೇಳಿದೆ ಹಣಕಾಸು ಉಳಿಸಬೇಕಾದ್ರೆ ಏನು ಮಾಡಬೇಕು ಆ ಜವಾಬ್ದಾರಿ ನಿಮ್ಮಲ್ಲಿರಬೇಕು ಅನ್ನೆಸೆಸರಿ ಮಾತಾಡೋದು ಅಕ್ಕಪಕ್ಕದ ಮನೆಗೆ ಹೋಗಿ ಮಾತಾಡೋದು ಟೈಮ್ ಪಾಸ್ ಮಾಡೋದು ಇಂಥದ್ದಿಂದ ಹಣಕಾಸು ಯಾರಿಗೂ ಉಳಿಯುವುದಿಲ್ಲ ನಿಮಗೆ ಅಂತಲ್ಲ ನನಗೂ ಉಳಿಯಲ್ಲ ಅಂತ ಒಂದು ಪರಿಸ್ಥಿತಿ ಇರ್ತದೆ ಇದನ್ನು ಅರ್ಥ ಮಾಡಿ ನಾನು ಪ್ರೋಗ್ರಾಮಲ್ಲಿ ಅದಕ್ಕೆ ತಾನೇ ಹೇಳಿರುವಂಥದ್ದು ರೈಟಾ ಅದೆಲ್ಲ ಸಿಲ್ಲಿ ಕ್ವಶನ್ ಆಗಿರ್ತದೆ ಅದು ಒಳ್ಳೆ ರಿಸಲ್ಟನ್ನು ಒಳ್ಳೆ ರೀತಿಯಲ್ಲಿ ಅದಕ್ಕೆ ಆನ್ಸರ್ ಮಾಡಲಿಕ್ಕೂ ಆಗುದು ಏನಂತ ಹೇಳಲಿಕ್ಕೆ ಸಾಧ್ಯತೆ ಉಂಟು ಅದಕ್ಕೆ ರೈಟಾ ಸೊ ಮೊನ್ನೆ ಹೇಳಿದ್ದಾನೆ ಏನು ಎರಡು ದಿನ ಮುಂಚೆ ಏನು ಪ್ರೋಗ್ರಾಮ್ ಕೊಟ್ಟಿದ್ದೇನೆ ಅದು ಯೂಟ್ಯೂಬಲ್ಲಿ ಇರ್ತದೆ ಫೇಸ್ಬುಕ್ಕಲ್ಲಿ ಇರ್ತದೆ ಹೋಗಿ ನೋಡ್ಕೊಳ್ಳಿ ಅದನ್ನು ಫಾಲೋ ಮಾಡಿ ಹಣಕಾಸು ಡೆಫಿನೆಟ್ ಆಗಿ ಉಳಿದೇ ಉಳಿಯುತ್ತೆ ಏನು ಸಮಸ್ಯೆ ಆಗಲ್ಲ ನಿಮಗೆ ರೈಟ್ ತಾನೆ ಇನ್ನೂ ಹಣಕಾಸು ಉಳಿಯುವುದಿಲ್ಲ ಅಂದರೆ ನಿಮ್ಮ ಮನೆಯ ಸೌತ್ ಈಸ್ಟ್ ಕಾರ್ನರ್ ಅಂದರೆ ನಿಮ್ಮ ಮನೆಯ ಅಗ್ನಿಮೂಲೆ ಏನುಟ್ಟು ಅದು ಸರಿ ಇಲ್ಲ ಅಂತ ಒಂದು ಇಂಡಿಕೇಶನ್ ತೋರಿಸ್ತಾ ಇರ್ತದೆ ಅಗ್ನಿಮೂಲೆಯನ್ನು ಸರಿ ಮಾಡ್ಕೊಳ್ಬೇಕಾದಂಥ ಅನಿವಾರ್ಯತೆ ನಿಮ್ಮ ಬಳಿಗೆ ಅಂತೂ ಖಂಡಿತ ಇದ್ದೇ ಇರ್ತದೆ ಅದರ ಬಗ್ಗೆ ಒಂದೆರಡು ಮಾತುಗಳನ್ನು ಈ ಒಂದು ನಮ್ಮ ರಾಶಿಗಳ ಬಗ್ಗೆ ಹೇಳಿದ ನಂತರ ಖಂಡಿತ ಹೇಳೋಕ್ಕೆ ಪ್ರಯತ್ನ ಮಾಡ್ತೇನೆ ಅರ್ಥ ಮಾಡ್ಕೊಳ್ಳಿ ತುಂಬ ಚೆನ್ನಾಗಿರ್ತಾರೆ ಓಕೆ ರೈಟ್ ಗೊತ್ತಾಯ್ತು ಹಾಗಾದರೆ ಮಕರ ಲಗ್ನದವರಿಗೆ ಗೊತ್ತಾಯಿತು ಅವರಿಗೆ 35 ಬಂದ ನಂತರ ಅವರಿಗೆ ಒಳ್ಳೆ ಲೈಫ್ ಇರ್ತದೆ ಮದುವೆಯಾದ ನಂತರ ಒಳ್ಳೆ ಲೈಫ್ ಇರ್ತದೆ ಅವರಿಗೆ ಆನಂತರ ಅವರಿಗೆ ಸ್ಟೆಬಿಲಿಟಿ ಬರುವುದೇ 35ರ ನಂತರ ಸುಖ ಅನುಭವಿಸೋದು 35ರ ನಂತರ ಅದಕ್ಕಿಂತ ಮುಂಚೆ ಏನೂ ಬರಲ್ಲ ಅವರಿಗೆ 20ರಿಂದ 29 ಬಹಳ ಸಮಸ್ಯೆ ಇರ್ತದೆ 20ರಿಂದ 29 ಬಹಳ ತೊಂದರೆಗಳನ್ನು ಅನುಭವಿಸುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಹೇಳ್ತಾನೆ ಪ್ರೊಫೆಷನ್ ಚೇಂಜ್ ಆಗ್ತಾ ಇರ್ತದೆ ಹಲವಾರು ಅಪವಾದಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ ಇಂಥ ಒಂದು ಪೊಸಿಷನ್ ಇರ್ತದೆ ಮಕರ ಲಗ್ನದವರಿಗೆ ಮಕರ ಲಗ್ನದವ್ರು ಏನು ಮಾಡಬೇಕು ಶುಕ್ರವಾರ ದಿವಸ ಉಪವಾಸ ಮಾಡಿ ಮತ್ತು ಶುಕ್ರವಾರ ನಾನ್ ವೆಜ್ ಅನ್ನು ಡ್ರಾಪ್ ಮಾಡಿ ಆನಂತರ ಮಹಾಲಕ್ಷ್ಮಿ ಟೆಂಪಲ್ಗೆ ಅಥವಾ ದೇವಿ ಟೆಂಪಲ್ಗೆ ಹೋಗಲಿಕ್ಕೆ ಪ್ರಯತ್ನ ಮಾಡಿ ಇದು ಮೋಸ್ಟ್ ಫೇವರೇಬಲ್ ಆದಂಥ ರಿಸಲ್ಟ್ ನಿಮ್ಮ ಪಾಲಿಗೆ ಬರುತ್ತೆ ಇನ್ನೂ ಬೇಕಾದರೆ ನಾಗನ ದರ್ಶನ ಅಥವಾ ಸುಬ್ರಹ್ಮಣ್ಯ ದೇವರ ದರ್ಶನ ಅಥವಾ ನಿಮ್ಮ ಮೂಲ ನಾಗನ ದರ್ಶನವನ್ನು ಮಾಡಿದಾಗ ಕೂಡ ಏನಾಗುತ್ತೆ ನಿಮಗೆ ಮನೆ ವಿಚಾರದಲ್ಲಿ ಇದ್ದಂಥ ಸಮಸ್ಯೆ ನೋಡಿ ದೂರ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಪರ್ಫೆಕ್ಟ್ ಆಗಿ ಆಗುತ್ತೆ ಓಕೆನಾ ರೈಟ್ ಗೊತ್ತಾಯ್ತು ನೆಕ್ಸ್ಟ್ ಕುಂಭಲಗ್ನಕ್ಕೆ ಬಂದ್ಬೇಡ ಕುಂಭಲಗ್ನದವರು ಎಲ್ಲಿಂದ ಕಷ್ಟಪಡ್ತಾರೆ ಖರ್ಚಿನಲ್ಲಿ ಕಷ್ಟಪಡ್ತಾರೆ ಖರ್ಚು ಮಾಡಲಿಕ್ಕೆ ಆಗುವುದಿಲ್ಲ ಅಂದರೆ ಕಂಜೂಸ್ ಮಾಡಿರ್ತಾರೆ ಇವರೆಲ್ಲ ಓಕೆ ತುಂಬ ಕಂಜೂಸ್ ಖರ್ಚು ಮಾಡಲಿಕ್ಕೆ ಆಗುವುದಿಲ್ಲ ಪ್ರಯಾಣ ಮಾಡುವಾಗ ತೊಂದರೆ ಆಗ್ಬೋದು ಅಥವಾ ಕುಂಭಲಗ್ನದವರು ವಿದೇಶಕ್ಕೆ ಹೋದಾಗ ಕೆಲವೊಂದು ಬಾರಿ ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಅನಿವಾರ್ಯತೆ ಅಥವಾ ಅಲ್ಲಿ ತುಂಬಾ ಕಷ್ಟಪಡಬೇಕಾದಂಥ ಅನಿವಾರ್ಯತೆ ಇವ್ರ ಪಾಲಿಗೆ ಒಂದು ಖಂಡಿತ ಇದ್ದೇ ಇರ್ತದೆ ಇವರೆಲ್ಲ ಏನು ಮಾಡಬೇಕಾಗುತ್ತೆ ಸ್ವಲ್ಪ ಗುರುವಿನ ಆರಾಧನೆ ಗುರುವಿನ ಟೆಂಪಲ್ಗೆ ಹೋಗೋದು ಆನಂತರ ಗುರುವಾರ ದಿವಸ ಪವಿತ್ರವಾಗಿಟ್ಕೊಳ್ಳೋದು ಗುರುವಾರ ದಿವಸ ಉಪವಾಸ ಮಾಡೋದು ಇದು ಮೋಸ್ಟ್ ಫೇವರಬಲ್ ಆದಂಥ ರಿಸಲ್ಟನ್ನು ಪಡೀಲಿಕ್ಕೆ ಸಾಧ್ಯತೆ ಉಂಟು ಕುಂಭಲಗ್ನದವರಿಗೆ ನೋಡಿ ಕುಂಭಲಗ್ನದವ್ರಿಗೆ ಏನು ಗೊತ್ತಾ ವಿಶೇಷವಾಗಿ ಕುಂಭಲಗ್ನಕ್ಕೆ ಇವರೆಲ್ಲ ಏನು ಗಳಿಸ್ತಾರೆ ಅದರಲ್ಲಿ ಕೊಡ್ತಾ ಹೋಗಬೇಕಂತ ಇಂಡಿಕೇಷನ್ ಇದೆ ಅವ್ರು ಏನೋ ಕೊಡ್ತಾ ಹೋಗ್ತಾರೆ ಆಗ ಚೆನ್ನಾಗಿರ್ತಾರೆ ಕೊಡುವುದನ್ನೇ ಬಂದ್ ಮಾಡಿದ್ರು ಆಗ ಅವ್ರಿಗೆ ಸಮಸ್ಯೆ ಕೂಡ ಕ್ರಿಯೇಟ್ ಯಾಕಂದರೆ ಇವರೆಲ್ಲ ಟೆಕ್ನಿಕಲ್ ಮೈಂಡ್ ಇರುವವರು ವಿಶೇಷ ರೀತಿಯಲ್ಲಿ ಲಾಜಿಕಲ್ಲಿ ಹೋಗುವವರು ಟೆಕ್ನಿಕಲ್ ಮೈಂಡನ್ನು ಇಟ್ಟುಕೊಂಡವರು ಅಲ್ವಾ ಅಷ್ಟು ಸುಲಭದ್ದು ಖಂಡಿತ ಅಲ್ಲ ಕುಂಭಲಗ್ನ ಅಂದರೆ ಓಕೆ ಅದರ ಅಧಿಪತಿ ಯಾರಿಗಿರ್ತದೆ ರಾಹುವಿಗೆ ಇರುವಂಥದ್ದು ರಾಹು ಟೆಕ್ನಿಕಲ್ ನಾಲೆಜ್ ಏನೇ ಇದ್ರು ಆ ಟೆಕ್ನಿಕಲ್ ನಾಲೆಜಲ್ಲಿ ಅಂತೂ ತುಂಬ ಚೆನ್ನಾಗಿರ್ತಾರೆ ಅಲ್ಲೂ ಈಗ ಕಂಪ್ಯೂಟರ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಟೆಕ್ನಿಕಲ್ ನಾಲೆಜ್ ಇಂಜಿನಿಯರಿಂಗ್ ನಾಲೆಜ್ ಅದೆಲ್ಲ ಇವರಲ್ಲಿ ತುಂಬ ಚೆನ್ನಾಗಿರ್ತಾರೆ ರಹಸ್ಯ ವಿದ್ಯೆಗಳನ್ನು ಕೂಡ ಕಲಿತೆ ಕಲಿತಾರೆ ಬಟ್ ಇವ್ರಿಗೇನುಂಟು ಏನಾದರೂ ಜನರಿಗೆ ಕೊಡ್ತಾ ಹೋಗ್ಬೇಕಂತ ಒಂದು ಸಂಬಳದಲ್ಲಿ ಸ್ವಲ್ಪ ಹಣವನ್ನು ತೆಗೆದಿಟ್ಟು ಅದರ ಮುಖಾಂತರ ಸ್ವಲ್ಪ ಜನರಿಗೆ ಏನಾದರೂ ಹೆಲ್ಪ್ ಮಾಡ್ತಾ ಹೋಗ್ಬೇಕಂತ ಇಂಡಿಕೇಶನ್ ಇದೆ ಅದನ್ನು ಮಾಡಿದಾಗ ಕುಂಭಲಗ್ನ ಏನುಂಟು ಅದು ಬಹಳ ಫೇವರಬಲ್ ರಿಸಲ್ಟ್ ಅನ್ನು ಕೊಡ್ತೀವಿ ಅನ್ಯಥ ಏನಾಗುತ್ತೆ ಯಾವುದಕ್ಕೆ ಬೇಕೋ ಅದಕ್ಕೆ ಖರ್ಚು ಮಾಡೋದ್ರಲ್ಲಿನೇ ಕಂಜೂಸ್ ಮಾಡಿಬಿಡ್ತೀರ ಅಂತ ಒಂದು ಪರಿ ಅನಂತರ ಪ್ರಯಾಣ ಎಲ್ಲಿ ದೂರ ಪ್ರಯಾಣ ಮಾಡಿದರೆ ಕಷ್ಟ ಅನುಭವಿಸಬೇಕು ಪ್ರಯಾಣದಲ್ಲಿ ಕಷ್ಟ ಅನುಭವಿಸಬೇಕು ಕೆಲವೊಮ್ಮೆ ಫಾರಿನ್ ಲ್ಯಾಂಡಲ್ಲಿ ಇದ್ದಾಗ ಕೂಡ ಕಷ್ಟ ಅನುಭವಿಸಬೇಕು ಆನಂತರ ಅಜ್ನಬಿ ವ್ಯಕ್ತಿಗಳ ಮುಖಾಂತರ ಕೂಡ ನೀವು ಕಷ್ಟ ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಅಂತೂ ಖಂಡಿತ ಬಂದೇ ಬರ್ತದೆ ಸೊಲ್ಯೂಷನ್ ಗುರುವಾರ ದಿವಸ ಪವಿತ್ರವಾಗಿಟ್ಕೊಂಡು
ಕೊಡೋದು ಬಹಳ ಫೇವರಬಲ್ ಅದ ರಿಸಲ್ಟ್ ನಿಮ್ಮ ಪಾಲಿಗೆ ಬರುತ್ತೆ ರೈಟ್ ತಾನೇ ಓಕೆ ಗೊತ್ತಾಯ್ತು ನಮ್ಮ ಮೀನ ಲಗ್ನದವರು ಯಾವುದರಲ್ಲಿ ಕಷ್ಟಪಡ್ತಾರಪ್ಪ ಜಸ್ಟ್ ಅದ್ರ ಬಗ್ಗೆ ಹೇಳ್ಕೊಡ್ತೇನೆ ಲಾಭದ ವಿಚಾರದಲ್ಲಿ ಓಕೆ ಏನು ಲಾಭ ಬರಬೇಕು ಅವ್ರಿಗೆ ಲಾಭದ ವಿಚಾರದಲ್ಲಿ ಭಾಳ ತೊಂದರೆ ಆಗುತ್ತೆ ಭಾಳ ಕಷ್ಟಪಡ್ತಾರೆ ಯಾರಾದರೂ ಲಾಭವನ್ನು ಇಟ್ಕೊಂಡು ಯಾರಾದರೂ ಕುಣಿಸ್ತಾ ಇರ್ತಾರೆ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಆನಂತರ ಇವರ ಹಿರಿಯರು ಕೂಡ ತುಂಬ ಕಷ್ಟಪಟ್ಟಿರ್ತಾರೆ ಆನಂತರ ಇವರಿಗೆ ಹಿರಿಯರಿಂದ ಬರತಕ್ಕಂಥ ಆಸ್ತಿ ಪಾಸ್ತಿ ಜ್ಯುವೆಲ್ರಿ ಅಥವಾ ಏನೇ ಅಸೆಟ್ಸ್ ಇದ್ರು ಕೂಡ ಅದರಲ್ಲಿ ಸಮಸ್ಯೆಯನ್ನು ಅನುಭವಿಸ್ತಾರೆ ಅಂತ ಇಂಡಿಕೇಷನ್ ಇರ್ತದೆ ಇವರಿಗೆ ಮೀನಲಗ್ನದವರಿಗೆ ಮಾತ್ರ ನಾಗನಾರಾಧನೆ ವಿಶೇಷ ರೀತಿಯಲ್ಲಿ ಇರುವಂಥದ್ದು ಶನಿವಾರ ದಿವಸ ಉಪವಾಸ ಮಾಡುವಂಥದ್ದು ನಾಗನಾರಾಧನೆ ಮಾಡುವಂಥದ್ದು ಬಹಳ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ ಆನಂದ ನಿಮ್ಮ ಮೂಲನಾಗ ಅಲ್ವಾ ನಿಮ್ಮ ಕುಟುಂಬದವರು ಆರಾಧಿಸಿಕೊಂಡು ಬಂದಂತಹ ಮೂಲನಾಗ ಅನ್ನೋ ಒಂದು ಮಂದಿರ ಎಲ್ಲಿದೆ ಅಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡುವಂಥದ್ದು ಬಹಳಷ್ಟು ಒಳ್ಳೆ ರಿಸಲ್ಟನ್ನು ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಡಬಲ್ಲದು ಅಂತ ಹೇಳ್ತೇನೆ ನಮ್ಮ ಮೀನ ಲಗ್ನದವರಿಗೆ ಇಲ್ಲಾಂದ್ರೆ ಏನಾಗುತ್ತೆ ಲಾಭಾಂಶ ಬರಲಿಕ್ಕೆ ಬಿಡುವುದಿಲ್ಲ ನೀವೇನೇ ಕೆಲಸ ಮಾಡಿದ್ರು ಕೂಡ ಲಾಭ ಬರೋದು ಕಷ್ಟ ಆಗ್ಬೋದು ಅದರಲ್ಲಿ ಅಥವಾ ನೀವು ಏನೋ ಒಂದು ಕೆಲಸ ಮಾಡಿದ್ರೆ ಅದರಲ್ಲಿ ಲಾಭ ಉಂಟು ಯಾರೋ ಇಟ್ಕೊಂಡು ಇಟ್ಟಿದ್ದಾರೆ ನಿಮ್ಮನ್ನು ಕುಣಿಸ್ತಾ ಇದ್ದಾರೆ ಇಂಥ ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗುತ್ತೆ ಅಥವಾ ಲಾಭ ಬರುವಾಗ ಡಿಲೇ ಆಗ್ಬೋದು ನಿಮಗೆ ರೈಟ್ ಅದಕ್ಕೋಸ್ಕರ ನಾಗನಾರಾಧನೆ ತುಂಬ ಒಳ್ಳೆ ಫೇವರೇಬಲ್ ರಿಸಲ್ಟನ್ನು ಕೊಡುವಂಥದ್ದು ನಾಗನಾರಾಧನೆಯನ್ನು ಮಾಡಿ ನೋಡಿ ಅಂತ ಹೇಳಿದ್ರೆ ಬಹಳ ಚೆನ್ನಾಗಿರುತ್ತೆ ಓಕೆ ರೈಟ್ ಗೊತ್ತಾಯ್ತು ಹಾಗಾದರೆ ಮೇಷದಿಂದ ಹಿಡಿದು ಮೀನ ಲಗ್ನದವರಿಗೂ ಕೂಡ ಯಾವ್ಯಾವ ರೀತಿಯಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ ಅಥವಾ ಯಾವುದರಲ್ಲಿ ತುಂಬಾ ಕಷ್ಟಪಡ್ತಾರೆ ಅದನ್ನು ಹೇಳೋಕ್ಕೆ ಪ್ರಯತ್ನ ಮಾಡಿದ್ದೇನೆ ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಪರಿಹಾರ ಕೂಡ ಹೇಳಿಕೊಟ್ಟಿದ್ದೇನೆ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮಗೆ ತುಂಬ ಫೇವರಬಲ್ ರಿಸಲ್ಟನ್ನು ಅನುಭವಿಸ್ಲಿಕ್ಕೆ ನಿಮ್ಮಿಂದ ಖಂಡಿತ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ ಇನ್ನೂ ಒಂದು ಮಾತು ಇಷ್ಟವರೆಗೆ ಇಷ್ಟು ಕರೆ ಬಂತಲ್ವಾ ಸೊ ಯಾರು ಕೂಡ ನಕ್ಷತ್ರವನ್ನು ಸರಿಯಾದ ರೀತಿಯಲ್ಲಿ ಹೇಳಿಲ್ಲ ಕೊನೆಯಲ್ಲಿ ಕರೆ ಬಂತಲ್ವಾ ಅದರಲ್ಲಿ ಆಶ್ಲೇಷ ನಕ್ಷತ್ರ ಇತ್ತು ಅವರು ಮಗ ನಕ್ಷತ್ರ ಅಂತ ಹೇಳಿದ್ರು ಈಗೇನಾಯ್ತು ಗೊತ್ತಾ ಈಗ ನನಗೇನೆ ಹೆದರಿಕೆ ಇದೆಲ್ಲೋ ನನ್ನ ಸೆಟ್ಟಿಂಗೆ ಸರಿ ಇಲ್ಲ ಅಥವಾ ನಮ್ಮದೇ ಎಲ್ಲೋ ಒಂದು ಕಡೆ ಇಲ್ಲಿ ಪ್ರಾಬ್ಲಮ್ ಉಂಟಂತ ಓಕೆ ಬ್ರೇಕ್ ಆದಾಗ ನಾನು ಎಲ್ಲ ಚೆಕ್ ಮಾಡಿದೆ ಒಂದು ಆನಂತರ ಒಂದಷ್ಟು ಜನರ ಡೇಟ್ ಆಫ್ ಬರ್ತ್ ಆಗಿ ಚೆಕ್ ಮಾಡಿದೆ ಎಲ್ಲ ಕ್ಲಿಯರ್ ಇದೆ ಯಾವುದೇ ಸಮಸ್ಯೆ ಇಲ್ಲ ರೈಟ್ ತಾನೆ ಎಲ್ಲ ಕ್ಲಿಯರ್ ಇದೆ ಅದಕ್ಕೋಸ್ಕರ ನಾನು ಹೇಳ್ತೀನಿ ದಯವಿಟ್ಟು ಆ ಸಮಯ ಏನುಂಟು ಆ ನಕ್ಷತ್ರ ದಯವಿಟ್ಟು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ ಅನ್ಯದ ಬ್ಲೇಮ್ ನನ್ನ ಮೇಲೆ ಬರುತ್ತಪ್ಪ ಅಲ್ವಾ ನಾನು ಸರಿಯಾಗಿ ಇದ್ದೇನೆ ಓಕೆ ಅದು ಸಾಫ್ಟ್ವೇರ್ ತಾನೆ ನಾನು ಕೈಯಲ್ಲಿ ಮಾಡುವಂಥದ್ದಲ್ಲ ಅದು ಸಾಫ್ಟ್ವೇರ್ ಅದರಲ್ಲಿ ಲಹರಿ ಆಯನಾಂಶವನ್ನು ಹಾಕಿಟ್ಟಿದ್ದೇವೆ ನಾವು ರೈಟ್ ತಾನೆ ಓಕೆ ಅದು ಒಂದೆರಡು ರೂಪಾಯಿ ಸಾಫ್ಟ್ವೇರ್ ಅಂತೂ ಖಂಡಿತ ಅಲ್ಲ ಅದರಲ್ಲಿ ಅಷ್ಟು ವ್ಯಾಲ್ಯೂಯೇಬಲ್ ಇದೆ ಅದು ಯಾವತ್ತೂ ಕೂಡ ರಾಂಗ್ ಆಗಿ ತೋರಿಸುವ ಸಾಧ್ಯತೆಗಳು ಇಲ್ಲವೇ ಇಲ್ಲ ಅಂತ ಹೇಳ್ತೇನೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಈಗ ಎಷ್ಟು ಕರೆ ಬಂತು ನನಗೆ ಮೂರು ಎಲ್ಲದರಲ್ಲಿ ಕೂಡ ನಕ್ಷತ್ರ ರಾಂಗ್ ಹೇಳಿದ್ದಾರೆ ಓಕೆನಾ ನಾನು ಕೂಡ ಏನು ಮಾಡೋಗಿಲ್ಲ ಈಗ ನನಗೆ ಹೆದರಿಕೆ ಆಯಿತು ಅವ್ರು ನಂದು ಸಟ್ಟಿಂಗ್ ಮಿಸ್ಟೇಕ್ ಇರಬೇಕು ಏನೋ ನಾನು ಚೆಕ್ ಮಾಡಿದೆ ಎಲ್ಲ ಕೂಡ ಓಕೆ ಈಗ ಬ್ರೇಕ್ ಆಯಿತಲ್ಲ ಬ್ರೇಕ್ ಆದಾಗ ನಾನು ನಮ್ಮ ಸ್ಟಾಫನ್ನು ಕರೆದು ಅವ್ರ ನಮ್ಮ ಇಲ್ಲಿ ಪಿ ಸಿ ಓಲ್ಲಿ ಕೆಲಸ ಮಾಡೋರು ಕಲ್ದ ಅವರಲ್ಲಿ ಕೇಳಿದೆ ಬೇರೆಯವರ ಡೇಟ್ ಆಫ್ ಬರ್ತ್ ಹಾಕಿದೆ ನನ್ನ ಡೇಟ್ ಆಫ್ ಬರ್ತ್ ಹಾಕಿದೆ ಅಥವಾ ಪರ್ಫೆಕ್ಟ್ ಆಗಿ ಉಂಟು ಏನೂ ಸಮಸ್ಯೆ ಇಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿಪ್ಪ ತುಂಬ ಚೆನ್ನಾಗಿ ಯಾಕಂದರೆ ಔಟ್ಪುಟ್ ಚೆನ್ನಾಗಿರಬೇಕು ಅದಕ್ಕೋಸ್ಕರ ಬಹಳ ಪ್ರಯತ್ನ ಮಾಡ್ತೇವೆ ಯಾರಿಗೂ ಇರಿಟೇಟ್ ಆಗಬಾರ್ದು ನಮ್ಮಿಂದಾಗಿ ಅರ್ಥ ಆಯ್ತಾ ನಿಮಗೆ ಸೊ ಯಾಕಂದರೆ ಕೇಳುವಾಗ ಅದು ಸೊ ಅದು ಒಂಥರ ಇಂಪ್ ಇಂಪ್ ಆಗಿರಬೇಕು ಇಂಟ್ರೆಸ್ಟ್ ಆಗಿರಬೇಕು ಕೇಳ್ತಾ ಕೇಳ್ತಾ ಹೋಗಬೇಕು ಇಲ್ಲಿ ಕಿರಿಕಿರಿ ಆದಾಗ ಅವರನ್ನು ಡ್ರಾಪ್ ಮಾಡಿಬಿಡ್ತಾರೆ ಲಾಸ್ ಯಾರಿಗೆ ನಮಗೆ ರೈಟಾ ಓಕೆ ಅರ್ಥ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತಪ್ಪ ಎಲ್ಲ ಒಳ್ಳೆಯದಾಗಲಿ ಓಕೆ ನೆಕ್ಸ್ಟ್ ಬಂದು ಮೇಡಮ್ ನಾವು ಆರೋಗ್ಯದ ವಿಚಾರದ ಬಗ್ಗೆ ಸ್ವಲ್ಪ ಮಾತಾಡೋಣ ತುಂಬ ಜನಕ್ಕೆ ಸಕ್ಕರೆ ಕಾಯಿಲೆ ಓಕೆ ಯಾರಿಗೆ ತುಂಬ ಜನಕ್ಕೆ ಶುಗರ್ ಪ್ರಾಬ್ಲಮ್ ಈಗ ಮ್ಯಾಕ್ಸಿಮಮ್ ಶುಗರ್ ಪ್ರಾಬ್ಲಮನ್ನು ಅನುಭವಿಸೋರು ಇರ್ತಾರೆ ಕೆಲವರಿಗೆಲ್ಲ ಶುಗರ್ ಕಂಟ್ರೋಲ್ ಮಾಡಲಿಕ್ಕೇನೆ ಆಗ್ತಾಯಿಲ್ಲ ಕೆಲವರೆಲ್ಲ ಮದ್ದನ್ನು ತಿಂತಾ ಇದ್ದಾರೆ ಸೊ ಇದನ್ನು ಹೇಗೆ ಒಂದು ಸುಲಭ ರೀತಿಯಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು ಅದರ ಬಗ್ಗೆ ಒಂದು ಸಣ್ಣ ಟೆಕ್ನಿಕನ್ನು ಹೇಳಿಕೊಡ್ತೇನೆ ಆ ಟೆಕ್ನಿಕ್ ನಂದಲ್ಲ ನನಗೆ ಯಾರೋ ಹೇಳಿರುವಂಥ ಟೆಕ್ನಿಕ್ ಅದೊಂದು ಸ್ವಾಮೀಜಿಯ ಟೆಕ್ನಿಕ್ ಅದು ಹೇಳಿಕೊಟ್ಟಿರುವಂಥದ್ದು ದಯವಿಟ್ಟು ಅದನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಕೂಡ ನಾನು ಕಂಡುಕೊಂಡಿದ್ದೇನೆ ಸೊ ನಿಮಗೆ ಕೂಡ ಅದು ಒಳ್ಳೆ ರಿಸಲ್ಟನ್ನು ಕೊಡುವ ಸಾಧ್ಯತೆ ಉಂಟು ಏನಿರುತ್ತೆ ಆ ಟೆಕ್ನಿಕ್ ಖಂಡಿತ ಹೇಳಿಕೊಡ್ತೇನೆ ಅದಕ್ಕಿಂತ ಮುಂಚೆ ಕರೆಯಲ್ಲಿದ್ದಾರೆ ಜಸ್ಟ್ ಮಾತಾಡಬೇಡ ಹಲೋ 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 ನಮಸ್ತೆ ಅಮ್ಮ ನಮಸ್ತೆ ಯಾರು ಮಾತಾಡ್ತಿದ್ರೆ ಮೇಲಿಂದ ಬಾಂಬೆಯಿಂದ ಮಾತಾಡ್ತಿದ್ದೇನೆ ಸೊ ನಿಮ್ಮ ಹೆಸರು ಹೇಳಿ ತಾಯಿ ಬೇಬಿ ಓಕೆ ಯಾರ ಬಗ್ಗೆ ತಿಳ್ಕೊಬೇಕು ಮಕ್ಕಳ ಬಗ್ಗೆ ಮಗಳ ಹೆಸರು ಹುಟ್ಟಿದ ದಿನಾಂಕ ಮಾರ್ಚ್ 20 ಓಕೆ 86 86 ಓಕೆ ಸಮಯ 3:20 ಅದು 3:20 ಬೆಳಿಗ್ಗೆ ನಮ್ಮ ಮಧ್ಯಾಹ್ನ ಮಧ್ಯಾಹ್ನ 3:20 ಹುಟ್ಟಿದೆಲ್ಲಿ ಅವರು ಕಾಸರಗೋಡು ಕಾಸರಗೋಡು ಜಸ್ಟ್ ವೇಟ್ ಅಮ್ಮ ಓಕೆ ಅವ್ರ ನಕ್ಷತ್ರ ಒಂದು ಪುನರ್ವಸು ನಕ್ಷತ್ರ ಮಿಥುನ ರಾಶಿನ ತಾಯಿ ಸರಿನಾ ಓಕೆ ಏನು ತಿಳ್ಕೊಳ್ಬೇಕಮ್ಮ ಹೇಳಿಬಿಡಿ ಮದುವೆ ವಿಚಾರ ಓಕೆಮ್ಮ ಹೇಳಿಕೊಡ್ತೇನೆ ಅದ್ರ ಬಗ್ಗೆ ಓಕೆನಾ ರೈಟ್ ಒಂದಂತೂ ಹೇಳ್ತೀನಮ್ಮ ನಿಮಗೆ ಇದರಲ್ಲಿ ಏನಾಗುತ್ತೆ ಏನು ನೀವು ಮದುವೆ ವಿಚಾರದಲ್ಲಿ ಕ್ವಶನ್ ಮಾಡಿದ್ದೀನಿ ನೋಡೋಣ ಈಗ 36 ರನ್ನಿಂಗ್ ಆಗ್ತವೆ 36 ಏನು ಮ್ಯಾರೇಜ್ ಯೋಗ ಇದೆಯಾ ಅವ್ರಿಗೆ 36 ಮ್ಯಾರೇಜ್ ಯೋಗ ಹಾಂ ಇದೆಯಮ್ಮ ಬಟ್ ಯಾಕೋ ಗೊತ್ತಿಲ್ಲ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ ಇದರಲ್ಲಿ ಏನಾಗುತ್ತೆ ಅಂದರೆ ಸಪ್ತಮಾಧಿಪತಿ ಪಂಚಮದಲ್ಲಿ ವೃಶ್ಚಿಕ ರಾಶಿಯಲ್ಲಿದ್ದಾನೆ ಓಕೆ ಆತನಿಗೆ ಗುರುವಿನ ದೃಷ್ಟಿ ಅಂತೂ ಖಂಡಿತ ಇಲ್ಲ ಆತ ಪಾಪಕರ್ತರ ದೋಷದಲ್ಲಿದ್ದಾನೆ ಮದುವೆ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಇಂಡಿಕೇಷನ್ ಉಂಟಮ್ಮ ಆಲ್ರೆಡಿ ಡಿಲೇ ಆಗ್ತಾನೆ ಉಂಟು ನಿಮ್ಮದು ಮದುವೆ ಆನಂತರ ಯಾಕೋ ಗೊತ್ತಿಲ್ಲ ಅವರು ಯಾರನ್ನಾದರೂ ಇಷ್ಟಪಟ್ಟರೆ ಆ ಮದುವೆ ಬೇಗನೆ ಆಗ್ಬೋದು ಅಂತ ಇಂಡಿಕೇಷನ್ ಅಮ್ಮ ಅರ್ಥ ಆಯ್ತಮ್ಮ
ಈಗ ಒಂದು ವಿಷಯ ಹೇಳಿಮ್ಮ, ಅವರು ಜಾಬಲ್ಲಿ ಇದ್ದಾರಮ್ಮ? ಜಾಬಲ್ಲಿದ್ದಾರೆ. ಅವ್ರು ಇಷ್ಟಪಡ್ಬೇಕಮ್ಮ, ಅವ್ರಿಗೆ ಹೇಳಿ ಯಾರನ್ನ ಇಷ್ಟಪಡ್ತೀಯಪ್ಪ ಅಥವಾ ಯಾರನ್ನಾದ್ರೂ ಅವ್ರು ಇಷ್ಟಪಟ್ಟರೆ ಬೇಗನೆ ಆಗುತ್ತಮ್ಮ, ಇಲ್ಲಾಂದ್ರೆ ಈ ಮದುವೆ ಸ್ವಲ್ಪ ಡಿಲೇ ಆಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಮ್ಮ. ಅದರಲ್ಲಿ ಏನಾಗುತ್ತೆ, ಎಲ್ಲೊಂದು ಕಡೆ ಅವ್ರ ಇಮೋಷನ್ಸ್ಗೆ ಒಳಗಾಗಿರ್ತಾರೆ, ಅವ್ರಿಗೆ ಅಳು ಕೂಡ ಬರ್ಬೋದಮ್ಮ, ಅಂಥ ಒಂದು ಪರಿಸ್ಥಿತಿ ಉಂಟಮ್ಮ ಈ ಜಾತಕದ ಪ್ರಕಾರ. ಸೊ ಈಗ 30ರಲ್ಲಿ ಮದುವೆ ಯೋಗ ಉಂಟು, ಬಟ್ ಸಪ್ತಮಾಧಿಪತಿ ಪಂಚಮದಲ್ಲಿ ಬಂದಿರೋದ್ರಿಂದ ಅವರು ಇಷ್ಟಪಟ್ಟು ಮ್ಯಾರೇಜ್ ಆಗಬೇಕಂತ ಒಂದು ಇಂಡಿಕೇಶನ್ ಅಮ್ಮ. ದಯವಿಟ್ಟು ಅದರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿಮ್ಮ, ತುಂಬ ಚೆನ್ನಾಗಿರ್ತದೆ. ಓಕೆನಾ? ರೈಟಾ? ಆನಂತರ ನೋಡಿ, ಅವರಿಗೆ ಈಗ 36 ಮುಗಿದವರಿಗೆ ಬರುವ ಮಾರ್ಚ್ವರೆಗೆ 36 ಇದೆ. 36ಲ್ಲೇ ಮ್ಯಾರೇಜ್ ಮಾಡಲಿಕ್ಕೆ ಪ್ರಯತ್ನ ಮಾಡಿಮ್ಮ. 37 ಬಂದಾಗ ಆಗ ಕೂಡ ಯೋಗನೇ, 37 ಬಂದಾಗ ಕೂಡ ಮದುವೆ ಯೋಗನೇ, ಆಗ ಕೂಡ ಪರವಾಗಿಲ್ಲ ಅಂತ ಹೇಳ್ತೇನೆ. ಬಟ್ ಇದು 2 ವರ್ಷಗಳಲ್ಲಿ ಮದುವೆ ಮಾಡಲಿಕ್ಕೆ ಪ್ರಯತ್ನ ಮಾಡಿಮ್ಮ. ಸ್ವಲ್ಪ ವಿಚಾರಗಳನ್ನು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿಮ್ಮ, ತುಂಬ ಚೆನ್ನಾಗಿರ್ತಮ್ಮ. ರೈಟಾ? ಓಕೆನಾ? ಆರಾಮಿರೋದಿಲ್ಲ. ಏನಮ್ಮ? ಅದು ನೋಡಿಮ್ಮ, ನನಗೆ ಏನ ಇಲ್ಲಿ ಒಂದು ಮಾತು ಹೇಳ್ತೀನಮ್ಮ ನಿಮಗೆ. ಪ್ರಶ್ನಾಕಾಲದಲ್ಲಿ ಇಲ್ಲಿ ಏನಾಗುತ್ತೆ ಅಂದರೆ, ರಾಹು ಬಂದಿದ್ದಾನಮ್ಮ, ರಾಹು ಬಂದು ಈ ಜಾತಕಕ್ಕೆ ಆತ ಮೇಷರಾಶಿಯಲ್ಲಿ ಇದ್ದುಕೊಂಡು ಅದರ ಅಧಿಪತಿ ಬಂದು 6ನೇ ಮನೆಯಲ್ಲಿದ್ದಮ್ಮ. ಸೊ ಅವರಿಗೆ ಸ್ವಲ್ಪ ರಕ್ತ ರಿಲೇಟೆಡ್ ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ ಇರ್ತದೆ. ಅವರಲ್ಲಿ ಇಮ್ಯುನಿಟಿ ಪವರ್ ಏನುಂಟಮ್ಮ ಬಹಳ ಕಡಿಮೆ ಉಂಟಂತ ಹೇಳ್ತೇನೆ. ಆ ಇಮ್ಯುನಿಟಿ ಪವರನ್ನು ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅವ್ರಿಗೆ ಬೆಳಿಗ್ಗೆ ಮತ್ತು ಸಂಜೆ ಈ ಚವನ್ಪ್ರಾಶ್, ಓಕೆ, ಬೆಳಿಗ್ಗೆ ಮತ್ತು ಸಂಜೆ ಚವನ್ಪ್ರಾಶನ್ನು ಹಾಲಿನ ಜೊತೆಗೆ ಸೇವಿಸ್ಲಿಕ್ಕೆ ಹೇಳಿ. ಆಗ ಅವರು ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತಮ್ಮ, ಆಗ ನೋ ಪ್ರಾಬ್ಲಮ್, ತುಂಬ ಚೆನ್ನಾಗಿರ್ತಾರೆ ಅವ್ರು. ರೈಟಾ? ಓಕೆ, ಒಳ್ಳೆಯದಾಗಲಿ ಮಾ, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ತುಂಬ ಧನ್ಯವಾದಗಳಮ್ಮ ನಿಮಗೆ. ರೈಟ್, ಓಕೆ. ಕೆಲವು ಜಾತಗಳು ಹೀಗೆ ಸ್ವಲ್ಪ ಸಮಸ್ಯೆ ಇರ್ತದೆ. ರೈಟಾ? ಏನು ಮಾಡೋಕ್ಕಾಗಲ್ಲ. ಓಕೆ, ಬಟ್ ಈಗ ಅವ್ರು ಹೇಳಿದ್ದು ಪರ್ಫೆಕ್ಟ್ ಆಗಿದೆ. ರೈಟ್ ತಾನೇ? ನಮ್ಮ ನಕ್ಷತ್ರ ಕೂಡ ಸರಿ ಬಂತು ತಾನೇ. ರೈಟಾ? ಓಕೆ. ಯಾರ್ದು ಮಿಸ್ಟೇಕ್ ಈಗ ಅಲ್ವಾ? ಸೊ ತುಂಬ ಜನಕ್ಕೆ ಏನಂದರೆ ಶುಗರ್ ಪ್ರಾಬ್ಲಮ್ ಇರ್ತದೆ, ಪಾಪ ಏನು ಮಾಡೋಕೆ ಗೊತ್ತಾಗೋದಿಲ್ಲ. ಕೆಲವರೆಲ್ಲ ಸರ್ಕಸ್ ಮಾಡ್ತಾ ಇದ್ದಾರೆ ಅಲ್ವಾ, ಕೆಲವರೆಲ್ಲ ಬೇರೆ ಬೇರೆ ರೀತಿಯ ಮದ್ದನ್ನು ಉಪಯೋಗ ಮಾಡ್ತಾರೆ. ನಾನು ಹೇಳೋದಿದ್ರೆ ಡಾಕ್ಟರ್ ಸಲಹೆಯನ್ನು ಫಾಲೋ ಮಾಡಿ ಅಂತ ಹೇಳಿದ್ರು. ಓಕೆನಾ? ಯಾವಾಗ ಶುಗರ್ ಪ್ರಾಬ್ಲಮ್ ಅಂತೂ ಡಾಕ್ಟರ್ ಸಲಹೆಯನ್ನು ದಯವಿಟ್ಟು ಫಾಲೋ ಮಾಡಿ. ಏನು ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ ಅದನ್ನು ಕಂಟಿನ್ಯೂ ಆಗಿ ತೆಗೆದುಕೊಳ್ಳಿ ಅಂತ ಹೇಳ್ತೇನೆ, ಅದು ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ಏನನ್ನು ನೀವು ಫಾಲೋ ಮಾಡಬೇಕು, ನಾನು ಹೇಳೋದಾದರೆ ಇದರಲ್ಲಿ ನೀವು ಹಾಲನ್ನು ಉಪಯೋಗ ಮಾಡೋದು, ಆನಂತರ ಕರ್ಡ್ ಅಂದರೆ ಮೊಸರನ್ನು ಉಪಯೋಗ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದನ್ನು ಉಪಯೋಗ ಮಾಡೋ ಹಾಗಿಲ್ಲ. ಬೆಳಿಗ್ಗೆ ನೀವು ಬ್ಲ್ಯಾಕ್ ಟೀ, ಓಕೆ, ಬ್ಲ್ಯಾಕ್ ಟೀ ಅಥವಾ ಗ್ರೀನ್ ಟೀ ಅಥವಾ ಬ್ಲ್ಯಾಕ್ ಟೀ ಇದನ್ನು ಕುಡಿಯೋದು ಅತ್ಯುತ್ತಮ ಅಂತ ಹೇಳ್ತೇನೆ. ಸಕ್ಕರೆ ಹಾಕದೆ ಕುಡಿಯೋದು. ಕೆಲವರಿಗೆಲ್ಲ ಒಂದು ಭ್ರಮೆ ಉಂಟು, ಏನಂದರೆ ಬೆಲ್ಲ ಹಾಕಿದರೆ ಏನೂ ಆಗೋದಿಲ್ಲ ಅಂತ. ಅರ್ಥ ಮಾಡ್ಕೊಳ್ಳಿದ್ದಾನೆ, ಬೆಲ್ಲ ಹಾಕಿದರೆ ಏನಾಗ, ಕೆಲವರೆಲ್ಲ ಓಲೆ ಬೆಲ್ಲ ಹಾಕ್ತಾರೆ, ಕೆಲವರೆಲ್ಲ ಆರ್ಗಾನಿಕ್ ಬೆಲ್ಲ ಅಂತ ಅದನ್ನು ಹಾಕ್ತಾರೆ. ದಯವಿಟ್ಟು ಹಾಕಬೇಡಿ, ಅದರಲ್ಲಿ ಕೂಡ ಶುಗರ್ ಇನ್ಕ್ರೀಸ್ ಅಂತೂ ಆಗಿಯೇ ಆಗುತ್ತೆ. ಸೊ ಸುಮ್ಮನೆ ಏನೇನೋ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳಿದೆ. ರೈಟಾ? ನೀವೇನೇ ಸಿಹಿ ತಿಂದರೂ ಕೂಡ ಶುಗರ್ ಪ್ರಾಬ್ಲಮ್ ಬಂದೇ, ಶುಗರ್ ಹೆಚ್ಚಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಯಾರಿಗೆ ಶುಗರ್ ಪ್ರಾಬ್ಲಮ್ ಇದೆ ಅವ್ರಿಗೆಲ್ಲ. ಆನಂತರ ಏನು ಮಾಡಬೇಕು, ನೀವು ಈಗ ಬೆಳಗಿನ ಫುಡ್ ಆಯಿತು, ನಿಮಗೆ ಫುಡ್ಡನ್ನು ತೆಗೆದುಕೊಳ್ಳುವಾಗ ನೋಡ್ಕೊಳ್ಳಿ, ಡಾಕ್ಟರ್ ಡಯಟ್ ಪ್ಲಾನೆಟ್ ಹೇಗೆ, ಡಯಟ್ ಪ್ಲಾನ್ ಹೇಗೆ ಹೇಳಿದ್ದಾರೆ ಆ ರೀತಿಯಾಗಿ ಫುಡ್ ತೆಗೆದುಕೊಳ್ಳಿ. ಮಧ್ಯಾಹ್ನ ಊಟ ಮಾಡಿ, ಓಕೆ, ನೋ ಪ್ರಾಬ್ಲಮ್. ಬಟ್ ರಾತ್ರಿ ಹೊತ್ತು ಏನು ಮಾಡಬೇಕು, ಬಹಳ ಜಾಗ್ರತೆ ಮಾಡಬೇಕು. ನೀವು ರಾತ್ರಿ ಹೊತ್ತು ಯಾವುದೇ ಕಾರಣ ಕೂಡ ನೀವು ಈ ವೈಟ್ ರೈಸ್ ಅಥವಾ ನಮ್ಮ ಏನು ಬೆಳ್ತಿಗೆ ಅಕ್ಕಿ ಅಥವಾ ಇನ್ನೊಂದು ಅಕ್ಕಿ, ಓಕೆ, ಬ್ಲ್ಯಾಕ್ ಅಕ್ಕಿ ನಾವು ಯೂಸ್ ಮಾಡುವಂಥದ್ದು. ಸೊ ದಯವಿಟ್ಟು ಅದನ್ನು ಯೂಸ್ ಮಾಡಬೇಡಿ ಅಂದರೆ, ಕುಚ್ಚಿಗೆ ಅಕ್ಕಿ ಅಥವಾ ಬೆಳ್ತಿಗೆ ಅಕ್ಕಿ ಇದೆರಡನ್ನು ಕೂಡ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಆ ಮೂಮೆಂಟಲ್ಲಿ ನೀವೇನು ಮಾಡಬೇಕು, ಸ್ವಲ್ಪ ಸಿರಿಧಾನ್ಯಗಳ ಅನ್ನ, ಓಕೆ, ಸಿರಿಧಾನ್ಯಗಳನ್ನು ಬೇಯಿಸಿ ಅನ್ನ ಮಾಡಿ ಅದನ್ನು ಊಟ ಮಾಡಿ ಅಂತೇಳಿದ್ರೆ ರಾತ್ರಿ ಹೊತ್ತು. ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಊಟ ಮಾಡಲಿಕ್ಕೆ, ಯಾಕಂದರೆ ರಾತ್ರಿ ಹೊತ್ತು ಉಂಟಲ್ವ, ರಾತ್ರಿ ಹೊತ್ತು ಊಟ ಮಾಡ್ತೀವಿ ಅದರಲ್ಲಿ ಶುಗರ್ ಬಹಳ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನೀವು ರಾತ್ರಿ ಹೊತ್ತು ಊಟ ಮಾಡಿ ಡೈರೆಕ್ಟಾಗಿ ಮಲಗ್ತೀರ, ಯಾವುದೇ ಕಾರಣಕ್ಕೂ ಅಲ್ಲಿ ವಾಕಿಂಗ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ರೈಟಾ? ವಾಕಿಂಗ್ ಮಾಡಲ್ಲ, ಆಚೆ ಹೋಗಲು ಏನಿಲ್ಲ, ಆಗ ಶುಗರ್ ವಿಪರೀತ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಆ ಮೂಮೆಂಟಲ್ಲಿ ಬಹಳ ಜಾಗ್ರತೆ ಮಾಡಬೇಕಾಗುತ್ತೆ. ರಾತ್ರಿ ಹೊತ್ತು ಯಾವುದೇ ಕಾರಣ ಡಯಟ್ ಫುಡ್ಡನ್ನೇ ತೆಗೆದುಕೊಳ್ಬೇಕಾದ, ಅದರಲ್ಲಿ ಕೂಡ ನೀವು ಯಾವುದು ಸಿರಿಧಾನ್ಯಗಳನ್ನು ಯಾವುದಾದ್ರೂ ಒಂದು ಸಿರಿಧಾನ್ಯವನ್ನು ಇಟ್ಟುಕೊಂಡು ಅದರಲ್ಲಿ ಅನ್ನ ಮಾಡಿ ಊಟ ಮಾಡಿದಾಗ ನಿಮಗೆ ಬಹಳ ಫೇವರಬಲ್ ಆದ ರಿಸಲ್ಟ್ ಬರುತ್ತೆ. ಆನಂತರ ರಾತ್ರಿ ಹೊತ್ತು ಏನು ಮಾಡಬೇಕು, ಈ ಕುಂಬಳಕಾಯಿ ಜ್ಯೂಸನ್ನು ಮಾಡಿ ಕುಡಿದಾಗ ಕೂಡ, ಕುಂಬಳಕಾಯಿಂದ ಗೊತ್ತಾಗುತ್ತೆ ನಿಮಗೆ, ಅದು ಯೆಲ್ಲೋ ಕಲರ್ ಕುಂಬಳಕಾಯಿ ಅಲ್ಲ, ಇನ್ನೊಂದು ಗ್ರೀನ್ ಕಲರ್ ಕುಂಬಳಕಾಯಿ ಬರುತ್ತೆ. ರೈಟ್? ನನಗೆ ಗೊತ್ತಿಲ್ಲ ಅದಕ್ಕೆ ಏನು ಹೇಳ್ತಾರೆ ಅಂತ. ಗ್ರೀನ್ ಕಲರ್ ಕುಂಬಳಕಾಯಿ ಕಟ್ ಮಾಡಿ ಅದರಲ್ಲಿ ಜ್ಯೂಸ್ ಮಾಡಿ ನೀವು ಅದನ್ನು ಕುಡಿದಾಗ ಅದು ಬಹಳ ಫೇವರಬಲ್ ರಿಸಲ್ಟನ್ನು ಕೊಡುತ್ತೆ. ಆನಂತರ ಇನ್ನೊಂದು ಸಫಾ ಫ್ರೂಟ್ ಅಂತ ಒಂದು ಬರುತ್ತೆ, ಅದು ಯೆಲ್ಲೋ ಕಲರ್ ಇರ್ತದೆ, ಕುಂಬಳಕಾಯಿ ಥರನೇ ಇರ್ತದೆ ಸಫಾ ಫ್ರೂಟ್ ಅಂತ, ಯೆಲ್ಲೋ ಕಲರ್ ಕುಂಬಳಕಾಯಿ ಥರನೇ. ಅದನ್ನು ನೀವು ಕಟ್ ಮಾಡಿದಾಗ ಒಳಗೆ ಯೆಲ್ಲೋ ಕಲರ್ ಇರ್ತದೆ, ಅದನ್ನು ಚೆನ್ನಾಗಿ ತಿನ್ನಲಿಕ್ಕಾಗುತ್ತೆ, ಚಮಚದಲ್ಲಿ ಅದನ್ನು ತೆಗೆದು ತಿನ್ನಲಿಕ್ಕಾಗುತ್ತೆ. ರೈಟ್ ತಾನೇ? ಸೊ ಅದನ್ನು ಯೂಸ್ ಮಾಡ್ಬೋದು, ಅದು ಅದರಲ್ಲಿ ಶುಗರ್ ಹೆಚ್ಚಾಗೋದಿಲ್ಲ. ಆಗ ಏನಾಗುತ್ತೆ, ನಿಮಗೇನು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಆ ಪ್ರಾಬ್ಲಮ್ ನಿವಾರಣೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ರಾತ್ರಿ ಹೊತ್ತಿನ ಒಂದು ಡಯಟನ್ನು ಬಹಳ ಚೆನ್ನಾಗಿ ನೀವು ಪಾಲನೆ ಮಾಡಬೇಕಾದಂಥ ಅನಿವಾರ್ಯತೆ ಉಂಟು, ಅದನ್ನು ಮಾಡಿ ನೋಡಿ ಅಂತ ಹೇಳ್ತೇನೆ. ಓಕೆನಾ? ಇನ್ನು ಮೀನು ತಿನ್ನೋದು, ಚಿಕನ್ ತಿನ್ನೋದು, ಓಕೆ, ನೋ ಪ್ರಾಬ್ಲಮ್. ನಿಮಗೆ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಅಥವಾ ಡೈಜೆಷನ್ ಪ್ರಾಬ್ಲಮ್ ಉಂಟು ಅಂದಾಗ ನೀವು ಚಿಕನನ್ನು ಕೂಡ ಸ್ವಲ್ಪ ಡ್ರಾಪ್ ಮಾಡಬೇಕಾದಂಥ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ್ಬೋದು. ಸೊ ಅದನ್ನು ಮಾಡಿ ನೋಡಿ ಅಂತ ಹೇಳ್ತೇನೆ. ನೋಡಿ ಅದು ಹೇಗೆ ಕೆಲಸ ಮಾಡಿದೆ. ಇನ್ನೇನಾಗುತ್ತೆ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡ್ಬೋಣ. ಹಲೋ ಹಲೋ ಹಲೋ, ನಮಸ್ತೆ ಸರ್. ನಮಸ್ತೆ, ಯಾರು ಮಾತಾಡ್ತಾ ಇದ್ದೀರಿ ಸರ್? ಎಲ್ಲಿಂದ? ನಾನು ಮನೋಜ್ ಅಂತ, ಮುಂಬೈಯಿಂದ. ಸರ್, ಯಾರ ಬಗ್ಗೆ ತಿಳ್ಕೋಬೇಕು ಸರ್?
ಹತ್ತೂವರೆ ಪಿ ಎಮ್ಮ. ಓಕೆ, ಹುಟ್ಟಿದಲ್ಲಿ ತಾವು? ಉಡುಪಿ. ಓ, ಉಡುಪಿ. ಓಕೆ, ರೈಟ್. ನೋಡೋಣ ಜಾತಕ. ಜಾತಕ ಬಂದು ಜಸ್ಟ್ ವೆಯ್ಟ್. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿನಾ? ಹೌದು ಸರ್. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ. ಓಕೆ, ರೈಟ್. ಸೊ ಏನು ತಿಳ್ಕೊಳ್ಬೇಕು ಸರ್, ಒಂದು ಪ್ರಶ್ನೆ ಮಾಡಿ. ಸರ್ ಒಂದು ಮಾತು ಹೇಳ್ತೀನಿ ಸರ್ ನಿಮಗೆ, ಮನೆ ಚೇಂಜ್ ಮಾಡ್ಬೇಕಂತ ಡೆಫಿನೆಟ್ ಆಗಿ ಆ ಒಂದು ಯೋಗ ಇದೆ ಮನೆ ಚೇಂಜ್. ನೋಡಿ, ನಿಮಗೆ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇಲ್ಲಿ ಏನಾಗುತ್ತೆ ನಿಮ್ಗೆ, ಈಗ 38 ರನ್ನಿಂಗ್ ಹಾಕ್ತೊಂಡು ಶುಕ್ರದೇಶ ನಡೀತೊಂಡು, ಏನು 38ಅಲ್ಲಿ ನಿಮಗೆ ಒಂದು ಏನು ಒಂದು ಫೇವರೇಬಲ್ ಆದಂಥ ರಿಸಲ್ಟ್ ಬರ್ತಾ ನಾ ನಿಮಗೆ ಫೇವರೇಬಲ್ ಆದಂಥ ರಿಸಲ್ಟ್ 33 ವರ್ಷ ಕಳೆದು. ಓಕೆ, ಏನು 33 ವರ್ಷ ಕಳೆದು 6 ತಿಂಗಳಾದ ನಂತರ ಸಫರ್ ಆಗಿದ್ದೀರಿ, ತೊಂದರೆ ಅನುಭವಿಸ್ತೀರಿ, ಹೌದಾ? ಹೌದು ಸರ್. ಇಷ್ಟವರೆಗೂ ತೊಂದರೆಯಲ್ಲಿ ಇದ್ದೀರಿ ನೀವು, ಯಾವುದೇ ಕಾರಣ ಬಿಸ್ನೆಸ್ ನಡೀತಾ ಇಲ್ಲ, ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಯಾವುದಿಲ್ಲ. ಓಕೆ, ಎನಿವೆ ಇರಲಿ, ಈಗ ಏನಾಗುತ್ತೆ ಗೊತ್ತಾ, 38 ಕಳೀಲಿ, 39 ಕೂಡ ಕಳೀಲಿ, 40 ಬರಲಿ ನಿಮಗೆ. ಓಕೆ, ಎಷ್ಟು 40 ಬರಲಿ, 40ರಲ್ಲಿ ಕೂಡ ನಿಮಗೆ ಕಡಿಮೆ, 40 ಬಂದ ನಂತರ ಫೇವರೇಬಲ್ ಆಗುತ್ತೆ ನಿಮಗೆ. ಅದರಲ್ಲೂ ಕೂಡ 41 ವರ್ಷ ಕಳೆದು 3 ತಿಂಗಳಾಗಬೇಕು. ಏನು 41 ಕಳೆದು 3 ತಿಂಗಳಾಗಬೇಕು, ಆ ನಂತರದ ದಿನ ಆಶಾದಾಯಕ. ಲೈಫ್ ಈಸ್ ಜಿಂಗಾಲಾಲ, ತುಂಬ ಚೆನ್ನಾಗಿರ್ತೀರ. 41ನೇ ವಯಸ್ಸಿನ ನಂತರನೇ ಮನೆ ಕಟ್ಟುವುದು, ಅದಕ್ಕಿಂತ ಮುಂಚೆ ತಲೆ ಕೆಳಗೆ ಕಾಲು ಮೇಲೆ ಮಾಡಿದ್ರು ಕೂಡ ಮನೆ ಕಟ್ಟೋಕ್ಕೆ ಆಗಲ್ಲ, ಆಗಲ್ಲ, ಆಗಲ್ಲ. ಓಕೆನಾ? ಸೊ ಆ ಮೂಮೆಂಟಲ್ಲಿ ಆಗುತ್ತೆ. ನನಗೆ ಅದನ್ನು ಬರೆದಿಟ್ಕೊಂಡು ಚೆಕ್ ಮಾಡಿ ನನಗೆ ಫೋನ್ ಮಾಡಿ ಹೇಳಿ, ರೈಟಾ? ಓಕೆ, 41 to 49 ಈಸ್ ಅ ಮೋಸ್ಟ್ ಫೇವರೇಬಲ್ ಪೀರಿಯಡ್ ಅಂತ ಹೇಳ್ತೇನೆ. ಇಂಥ ಪೀರಿಯಡ್ ನಿಮಗೆ ಲೈಫಲ್ಲಿ ಸಾಧಾರಣ ಮಟ್ಟಿಗೆ ಬಂದಿಲ್ಲ. ನಿಮಗೆ ಒಳ್ಳೆ ಪೀರಿಯಡ್ ಇತ್ತು ಯಾವಾಗ ಗೊತ್ತಾ, 20-29 ತಕ್ಕ ಮಟ್ಟಿಗೆ ಒಳ್ಳೆ ಪೀರಿಯಡ್ ಇತ್ತು, ಹೌದಾ? 22-29 ಒಳ್ಳೆ ಪೀರಿಯಡ್. ಪಾಪ ಎಲ್ಲಿ 33 ಬಂತಲ್ವಾ, ಎಲ್ಲ ಅಲ್ಲಿ ಏನಾಯ್ತು, ಡೆಮೋಲಿಷ್ ಆಯ್ತು, ಎಲ್ಲ ಹೊರಟೋಯ್ತು. ಓಕೆ, ಸೊ ಈಗೇನು 40-41 ಸ್ಟಾರ್ಟ್ ಆಗಬೇಕು ನಿಮಗೆ. 40 ಸ್ಟಾರ್ಟ್ ಆಗಲಿ, ಒಳ್ಳೆ ಪೀರಿಯಡ್ ಸ್ಟಾರ್ಟ್ ಆಯ್ತು ನಿಮಗೆ. 41 to 49 ಅಲ್ಲಿ ನೀವೇನು ಮಾಡ್ತೀರಾ, ಒಂದು ಮನೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಅದು ಕೂಡ ಯಾವಾಗ ಆಗುತ್ತೆ ಹೇಳ್ತೇನೆ ನಿಮಗೆ. 40ರಲ್ಲೇ ಯೋಗ ಇದೆ, 40ರಲ್ಲೇ ಯೋಗ ಇದೆ ನಿಮಗೆ. ಮನೆ ಮನೆ ವಿಚಾರ, ಏನು ಮನೆ ವಿಚಾರ ಈಗ ಪೆಂಡಿಂಗ್ ಉಳಿದಿದೆ, ಅದರಲ್ಲಿ 40ರಲ್ಲೇ ಹೋಗುವಂಥ ಯೋಗ ಇದೆ. ಆನಂತರ 40 ಅಂತ ಓಕೆ, 49ರವರೆಗೂ ಕೂಡ ಬಹಳ ಒಳ್ಳೆ ಪೀರಿಯಡ್ ಅಂತ ಹೇಳ್ತೇನೆ. ಆ ಪೀರಿಯಡಲ್ಲಿ ಏನಾಗುತ್ತೆ, ನಿಮಗೊಂದು ಮಗು ಆಗುತ್ತೆ ಆ ಪೀರಿಯಡಲ್ಲಿ. ಓಕೆ, ನಾ ಒಂದು ಗಂಡು ಮಗು ಆಗುವಂಥ ಸಾಧ್ಯತೆಗಳು 40ರ ಪೀರಿಯಡಲ್ಲಿ ಆಗುತ್ತೆ ನಿಮಗೆ. ಆ ಮಗು ಆದ ನಂತರ ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ, ಪ್ರೊಫೆಷನಲ್ಲಿ ಟೋಟಲಿ ಚೇಂಜಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಲೈಫಲ್ಲಿ ಎಂಜಾಯ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರ. ಒಳ್ಳೆದಾಗಲಿ ಸರ್ ಯಾವುದಕ್ಕೆ ಕೂಡ. ಓಕೆನಾ, ರೈಟಾ? ಅಷ್ಟು ಸಾಕು ನಿಮಗೆ. ಓಕೆ, ಒಳ್ಳೆದಾಗಲಿ ಸರ್, ಹೋಗಿ ಬನ್ನಿ, ಕರೆ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಕೆಲವರಿಗೆಲ್ಲ ಆ ಒಂದು ಸಮಯ ಬರಬೇಕು, ಆ ಸಮಯ ಬರದೆ ಏನು ಮಾಡೋಕ್ಕಾಗಲ್ಲ ಅಲ್ವಾ? ನೀವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ, ನೀವೇನೇ ಮಾಡಿದ್ರು ಕೂಡ ಮನೆ ಮಾಡಲಿಕ್ಕೆ ಆಗೋದಿಲ್ಲ, ಮದುವೆ ಆಗಲಿಕ್ಕೆ ಆಗೋದಿಲ್ಲ, ಮಕ್ಕಳಾಗೋದಿಲ್ಲ. ಆ ಸಮಯ ಬರಬೇಕಲ್ಲಿ. ಈಗ ಅವರಿಗೆ ಹೇಗೆ ಹೇಳಿದೆ ಮನೋಜ್ ಅವರಿಗೆ, ಆ ಸಮಯ ಬಂದಾಗ ನಿಮಗೆ ಆಗುತ್ತೆ, ಆ ಸಮಯ ಬಂದಾಗಲೇ ಆಗೋದು ಅನ್ನಿತ ಆಗಲ್ಲ, ತಲೆಗಳಿಗೆ ಕಾಲು ಮೇಲೆ ಮಾಡಿ ಆಗಲ್ಲ, ಸರ್ಕಸ್ ಮಾಡಿ. ಓಕೆ, ಸೊ ನಿಮಗೆ ಗೊತ್ತಾಯ್ತು, ಈಗ ಈ ಒಂದು ಶುಗರ್ನ ಡಯಟ್. ಓಕೆ, ರಾತ್ರಿ ಹೊತ್ತು ಸ್ವಲ್ಪ ಡಾಕ್ಟರ್ನ ಫಾಲೋ ಮಾಡಿ. ಮತ್ತೇನು ಮಾಡಬೇಕು ಗೊತ್ತಾ, ಬೆಳಿಗ್ಗೆ ಎದ್ದ ತಕ್ಷಣವೇ ಇದನ್ನು ಎಲ್ಲರೂ ಕೂಡ ಮಾಡ್ಬೋದು. ಎಲ್ಲರೂ ಕೂಡ ನಿಮ್ಮ ಇಮ್ಯುನಿಟಿ ಪವರ್ ಏನಿಟ್ಟು ಬಹಳ ಹೈ ಲೆವೆಲ್ಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಬಹಳ ಚೆನ್ನಾಗಿರ್ತೀರಿ. 1.5 ಲೀಟರ್ ನೀರನ್ನು ಕುಡಿಬೇಕು, ಅದು ಕೂಡ ಬಿಸಿ ಮಾಡಿ. ಓಕೆ, 1.5 ಲೀಟರ್, ಈಗ 1.5 ಲೀಟರ್ ಖಂಡಿತ ಕುಡಿಲಿಕ್ಕೆ ಆಗೋದಿಲ್ಲ. ನಾನು ಹೇಳಿದ ಒಂದು ದೊಡ್ಡ ಲೋಟೆಯಲ್ಲಿ 3 ಲೋಟ ನೀರನ್ನಾದರೂ ಕುಡಿಬೇಕು, ಅದು ಬಿಸಿ ಮಾಡಿ ಕುಡಿಬೇಕು. ಆ ಬಿಸಿ ಇಲ್ಲಿಂದ ಹೋಗಿ ಹೊಟ್ಟೆವರೆಗೆ ಕೂಡ ಬಿಸಿ ಬಿಸಿ ಹೋಗಬೇಕಪ್ಪ. ಓಕೆನಾ? ಆ ರೀತಿಯ ಕುಡಿಬೇಕು, ತುಂಬ ಬಿಸಿ ಅಲ್ಲ, ನಾಲಿಗೆ ಸುಟ್ಟು ಹೋಗುವಂತ ಅಲ್ಲ, ಬಟ್ ಸ್ವಲ್ಪ ಆದರೂ ಬಿಸಿ ಬೇಕು, ಹೊಟ್ಟೆಯೊಳಗೆ ಬಿಸಿ ಬಿಸಿ ನೀರು ಹೋಗಬೇಕು. ಓಕೆ, ಅದು ಕೂಡ ಹೇಗೆ ಕುಡಿಬೇಕು, ಬೆಳಿಗ್ಗೆ ಎದ್ದು ಮುಖ ತೊಳೆಯದೆ ನೀರು ಕುಡಿಬೇಕು, ಹಲ್ಲು ಉಜ್ಜುವಾಗಿಲ್ಲ, ಹಲ್ಲು ಉಜ್ಜದೇ ನೀರು ಕುಡಿಬೇಕು, ರೈಟಾ? ಒಂದು 3 ಗ್ಲಾಸ್ ನೀರು ಅದು ಕೂಡ ಬಿಸಿ ಮಾಡಿ ಕುಡಿಬೇಕು. ಆನಂತರ ಏನು ಮಾಡಬೇಕು, ಒಂದು 5 ನಿಮಿಷಗಳ ಕಾಲ ಚಪ್ಪಾಳೆ ಬಡಿಬೇಕು ಹೀಗೆ. ಓಕೆನಾ, ರೈಟಾ? ಜೋರಾಗಿ, ಇಲ್ಲಿ ಜೋರಾಗಿ ಬಡಿಲಿಕ್ಕೆ ಆಗೋದಿಲ್ಲ. ಓಕೆ, ಸಾಧಾರಣ 5 ನಿಮಿಷಗಳ ಚಪ್ಪಾಳೆ ಬಡಿ. ಓಕೆನಾ? ಇದನ್ನು ನೀವು ಪ್ರತಿನಿತ್ಯ ಮಾಡಿದಾಗ, ಓಕೆ, ಪ್ರತಿನಿತ್ಯ ಮಾಡಿದಾಗ ಒಂದು 3 ತಿಂಗಳ ಒಳಗಡೆ ನಿಮ್ಮ ಶುಗರ್ ಕಂಟ್ರೋಲ್ಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಬೈ ಡಿಫಾಲ್ಟ್. ಓಕೆನಾ? ಯಾವುದೇ ತೊಂದರೆ ಇಲ್ಲದೆ ಕಂಟ್ರೋಲ್ಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಪ್ಯಾಂಕ್ರಿಯಸ್ ಏನುಟು ಅದು ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದನ್ನು ಸ್ವತಃ ನಾನು ಅನುಭವ ಮಾಡಿದ್ದೇನೆ, ಅರ್ಥ ಮಾಡ್ಕೊಂಡೆ, ತುಂಬ ಚೆನ್ನಾಗಿದೆ, ಬಹಳ ಈಸಿ ಅಂತ ಹೇಳ್ತೇನೆ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇರಲ್ಲ, ಯಾರು ಬೇಕಾದರೂ ಮಾಡ್ಬೋದು. ಬಟ್ ಒಂದು ಥಿಂಗ್, ಯಾವುದೇ ಕಾರಣಕ್ಕೂ ಶುಗರ್ ಕಡಿಮೆ ಆಯಿತು ಅಲ್ಲೋ, ಶುಗರ್ ಕಡಿಮೆ ಆಯಿತು ಲೆವೆಲ್ಗೆ ಬಂದಾಗ ನೀವು ಡಾಕ್ಟರ್ ಕೊಟ್ಟಂತಹ ಟ್ಯಾಬ್ಲೆಟನ್ನು ಡ್ರಾಪ್ ಮಾಡೋದು ತುಂಬ ತಪ್ಪಾಗಿ ಹೋಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನಮಗೇನಾಗುತ್ತೆ ಗೊತ್ತಾ, ಈ ಶುಗರ್ ಉಂಟಲ್ವಾ, ಸೊ ನಾರ್ಮಲ್ ಆಗಿದ್ದಾಗ ಶುಗರ್ ಎಷ್ಟು ಆದರೂ ಗೊತ್ತಾಗೋದಿಲ್ಲ. ಕೆಲವರಿಗೆ 350 ಶುಗರ್ ಇರ್ತದೆ ಅವರಿಗೆ, ಅವರು ಎಂಜಾಯ್ ಮಾಡ್ಕೊಂಡಿರ್ತಾರೆ, ಏನೋ ಜಿಲೇಬಿ ಅದು ಇದೆಲ್ಲ ಸರಿ ತಿಂದು ಎಂಜಾಯ್, ಅವ್ರಿಗೇನು ಗೊತ್ತಾಗಲ್ಲ. ಬಟ್ ಯಾವಾಗ ಗೊತ್ತಾಗುತ್ತೆ ಗೊತ್ತಾ, ಯಾವಾಗಲಾದರೂ ಒಂದು ಆರೋಗ್ಯದ ಸಮಸ್ಯೆ ಕ್ರಿಯೇಟ್ ಆಗಿ ನೀವು ಹಾಸ್ಪಿಟಲೈಸ್ ಆಗ್ತಿರಲ್ವ, ಆಗ ಡಾಕ್ಟರ್ ಹೇಳ್ತಾರೆ ನಿಮಗೆ, ಆಗ ನಿಮ್ಮ ಬಾಡಿ ರಿಕವರಿಗೆ ಒಪ್ಪುವುದಿಲ್ಲ, ರಿಕವರ್ ಆಗುವುದಿಲ್ಲ. ನೀವು ಯಾವ ಸಮಸ್ಯೆಯಲ್ಲಿ ಅಡ್ಮಿಟ್ ಆಗಿದ್ದೀರಾ ಅದು ರಿಕವರಿ ಆಗುವುದಿಲ್ಲ. ಆಗ ಡಾಕ್ಟರ್ ಹೇಳ್ತಾರೆ ನಿಮಗೆ ಶುಗರ್ ಇದೆ, ಫ್ಯಾಟಿ ಲಿವರ್ ಇದೆ,
ಕಿಡ್ನಿ ಪ್ರಾಬ್ಲಮ್ ಇದೆ, ನಿಮಗೆ ಫ್ಯಾಟ್ ಇದೆ, ಅಂದರೆ ಕೊಲೆಸ್ಟ್ರಾಲ್ ಇದೆ ನಿಮಗೆ ಅಲ್ವಾ, ಗಾಲ್ ಬ್ಲೆಡರ್ ಪ್ರಾಬ್ಲಮ್ ಇದೆ ನಿಮಗೆ, ಅದಕ್ಕೋಸ್ಕರ ರಿಕವರಿ ಆಗ್ತಾ ಇಲ್ಲ. ಈಗ ಅರ್ಥ ಮಾಡ್ಕೊಳ್ಳಿ ಆರೋಗ್ಯಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಉಂಟಂತ. ಅರ್ಥ ಆಯ್ತಾ ನಿಮಗೆ? ಅಲ್ಲಿ ಹೋಗಿ ಗೊತ್ತಾಗುತ್ತೆ, ಅದಕ್ಕಿಂತ ಮುಂಚೆ ಗೊತ್ತಾಗಲ್ಲ. ಅದಕ್ಕಿಂತ ಮುಂಚೆ ಎಂಜಾಯ್ ಮಾಡ್ತೇವೆ, ಆಹಾ ಅದು ತಿಂತೇವೆ ಇದು ತಿಂತೇವೆ ಎಲ್ಲ ಬೇಕು ನಮಗೆ, ರೈಟಾ? ಸೊ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದಕ್ಕೋಸ್ಕರ ಮೊದಲೇ ಅದನ್ನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿರಬೇಕು, ಮೊದಲೇ ಅದನ್ನೆಲ್ಲ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೋಸ್ಕರ ಈ ಟೆಕ್ನಿಕನ್ನ ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಯಾವುದೇ ಕಾರಣಕ್ಕೂ ಆರೋಗ್ಯದ ವಿಚಾರದಲ್ಲಿ ಅದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ನೆಗ್ಲಿಜೆನ್ಸಿ ಬೇಡ ಅಂತ ಹೇಳ್ತಾನೆ, ಅನ್ಯಥಾ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಇಷ್ಟಂತೂ ಫಾಲೋ ಮಾಡಿ ನೋಡಿ, ಶುಗರ್ ಯಾವ ರೀತಿ ನಿಮಗೆ ಕಂಟ್ರೋಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಸಿಹಿ ತಿನ್ನೋದು, ಐಸ್ ಕ್ರೀಮ್ ತಿನ್ನೋದು ವಾರಕ್ಕೊಮ್ಮೆ ಓಕೆ, ಬಟ್ ಯಾವಾಗಲೂ ತಿಂತಾ ಇರೋದು, ಶುಗರನ್ನು ಒಂದು ಏನು ಮಕ್ಕಳಾಟಿಕೆ ಮಾಡಿಕೊಂಡು ಶುಗರನ್ನು ಜಾಸ್ತಿ ಮಾಡಿ, ಒಳ್ಳೆ ಲಕ್ಷಣ ಅಂತೂ ಖಂಡಿತ ಅಲ್ಲ. ಒಂದು ಸುಸ್ತಾಗುತ್ತೆ ನಿಮಗೆ, ಎರಡನೇದಾಗಿ ಯಾವಾಗ ಅಡ್ಮಿಟ್ ಆಗ್ತೀರಾ ಬಾಡಿ ರಿಕವರಿಗೆ ಬರುವುದಿಲ್ಲ, ಆಗ ನಿಮಗೆ ಬಹಳಷ್ಟು ಖರ್ಚು ವೆಚ್ಚಗಳನ್ನು ಮಾಡಬೇಕು. ಅವ್ರೇನು ಮಾಡ್ತಾರೆ, ಏನೋ ಕೆಲವು ಸ್ಟಿರಾಯ್ಡ್ಗಳನ್ನು ಹಾಕಿರ್ತಾರೆ, ಮಾತ್ರೆಗಳನ್ನು. ಆ ಸ್ಟಿರಾಯ್ಡ್ ಮಾತ್ರೆ ಹಾಕಿದಾಗ ಏನಾಗುತ್ತೆ, ಶುಗರ್ ಆಟೋಮೆಟಿಕ್ಲಿ ಮತ್ತೆ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ. 200ರಲ್ಲಿದ್ದದ್ದು 450ಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಅವರು ನಿಮಗೆ ಇನ್ಸುಲಿನ್ ಚುಚ್ಚುತ್ತಾರೆ, ಮತ್ತು ಎರಡು ಟ್ಯಾಬ್ಲೆಟ್ ಕೊಡ್ತಾರೆ. ಆದರೂ ಕೂಡ ಶುಗರ್ ಕಂಟ್ರೋಲ್ ಮಾಡಲೇಬೇಕು ಅವರು. ಮಾಡದಿದ್ದರೆ ನಿಮ್ಮ ಬಾಡಿ ಕಂಟ್ರೋಲ್ಗೆ ಬರೋದಿಲ್ಲ, ನಿಮ್ಮ ಏನು ಡಿಸೀಸ್ ಉಂಟು ಅದು ಯಾವುದೇ ಕಾರಣಕ್ಕೂ ರಿಕವರಿ ಆಗಲ್ಲ. ಏನು ಮಾಡ್ತೀರಾ ಈಗ, ಏನು ಮಾಡಲಿಕ್ಕೆ ಸಾಧ್ಯ ಉಂಟಲ್ವ? ಆಗ ಎಣಿಸ್ಕೊಳ್ಬೇಕು, ಛ ನಾನು ಯಾಕೆ ಮರ ಐಸ್ ಕ್ರೀಮ್ ತಿಂತಾ ಇದ್ದದ್ದು, ನಾನು ಯಾಕೆ ಮರ ಲಾಡು ತಿಂತಾ ಇದ್ದದ್ದು, ನನಗೆ ಬೇಡ ಇತ್ತು, ನಾನು ಕಂಟ್ರೋಲ್ ಮಾಡಬೇಕಿತ್ತು ಅಲ್ವಾ. ಆಗ ತಲೆಗೆ ಬರ್ತದೆ, ಅದಕ್ಕಿಂತ ಮುಂಚೆ ತಲೆಗೆ ಬರುವುದಿಲ್ಲ. ಅದಕ್ಕೇನಲ್ವ ಇವತ್ತು ಇಂಥ ಎಲ್ಲ ಪ್ರಾಬ್ಲಮ್ ಇದ್ದವರು, ಶುಗರ್ ಪ್ರಾಬ್ಲಮ್, ಕಿಡ್ನಿ ಪ್ರಾಬ್ಲಮ್, ಡಯಾಲಿಸಿಸ್ಗೆ ಹೋಗುವವರು, ಫ್ಯಾಟಿ ಲಿವರ್ ಇದ್ದವರು, ಅವರನ್ನೆಲ್ಲ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವರು ಪ್ರಾಣನೇ ಬಿಟ್ಟಿರ್ತಾರೆ. ಆಗ ನಾವು ಹೇಳ್ತೇವೆ ಡಾಕ್ಟರ್ ತಪ್ಪನ್ನ, ಡಾಕ್ಟರ್ ತಪ್ಪಲ್ಲ, ನಮ್ಮದೇ ತಪ್ಪು, ನಾವೇ ಮಾಡ್ಕೊಂಡದ್ದು. ಡಾಕ್ಟರ್ ಪಾಪ ಏನು ಕಲೀಲಿಲ್ವಾ, ಅವ್ರಿಗೆ ಗೊತ್ತಿಲ್ವಾ ಹೇಗೆ ಆಪರೇಷನ್ ಮಾಡಬೇಕಂತ? ಅವ್ರು ಮಾಡಿಬಿಡ್ತಾರೆ, ಅವ್ರು ಕೂಡ ದೇವರ ಮೇಲೆ ಬಾರೈಟ್, ಅವರ ಕೆಲಸವನ್ನು ಅವ್ರು ಖಂಡಿತ ಮಾಡಿರ್ತಾರೆ ಅಲ್ವಾ. ಬಟ್ ಅದು ಪ್ರಾಣ ಹೋಯಿತು ಅಂದಾಗ ಅದು ನಮ್ಮ ತಪ್ಪು, ಯಾಕಂದರೆ ನಾವು ಶುಗರ್ ಕಂಟ್ರೋಲ್ ಮಾಡಿಲ್ಲ, ಫ್ಯಾಟಿ ಲಿವರ್ ಇದೆ ಅದನ್ನು ಸರಿಯಾಗಿ ನೋಡಿಲ್ಲ, ಕಿಡ್ನಿ ಸಮಸ್ಯೆ ಉಂಟು ಅದನ್ನು ನೋಡಲಿಲ್ಲ, ಫ್ಯಾಟ್ ಆಗಿದ್ದೇವೆ ಅದನ್ನು ನೋಡಲಿಲ್ಲ, ಯಾವುದನ್ನು ಕಂಟ್ರೋಲ್ ಮಾಡಲಿಕ್ಕೆ ನೋಡಿಲ್ಲ. ಈಗ ಅಲ್ಲಿ ಹೋಗಿ ಪ್ರಾಣನೇ ಬಿಡಬೇಕು, ಏನು ಮಾಡೋಕ್ಕಾಗಲ್ಲ, ಓಕೆನಾ? ಅದಕ್ಕೋಸ್ಕರ ಅಲ್ಲಿ ಏನಾಗುತ್ತೆ, ಡೆತ್ ಆಗಿರ್ತದೆ, ಯಾರೋ ಸತ್ಕೊಂಡಿರ್ತಾರೆ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಇದೆಲ್ಲ ಬೇಕಾ ನಮಗೆ? ನಾನು ಹೇಳಿ ಬೇಡ. ಅದಕ್ಕೋಸ್ಕರ ಈ ಒಂದು ಟೆಕ್ನಿಕನ್ನು ಫಾಲೋ ಮಾಡಿ ಅಂತ ಹೇಳ್ದೇನೆ. ಶುಗರ್ ಪ್ರಾಬ್ಲಮನ್ನು ಅಥವಾ ಯಾವುದೇ ಪ್ರಾಬ್ಲಮನ್ನು ದಯವಿಟ್ಟು ಅಲ್ವಾ ಒಮ್ಮೆ ಚೆಕ್ ಮಾಡಿಸ್ಕೊಳ್ಳಿ. ಬ್ಲಡ್ ಮುಖಾಂತರ ಎಲ್ಲ ನಿಮಗೆ ಗೊತ್ತಾಗುತ್ತೆ, ಕಿಡ್ನಿ ಹೇಗಿರ್ತದೆ ಅಲ್ವಾ, ಅದರಲ್ಲಿ ನಿಮ್ಮ ಕ್ರಿಯಾಟಿನಿನ್ ಎಷ್ಟಿರ್ತದೆ, ಆನಂತರ ನಿಮ್ಮ ಲಿವರ್ನ ಚೆಕ್ ಮಾಡ್ಕೊಳ್ಳಿ, ಫ್ಯಾಟಿ ಲಿವರ್ ಇದೆ ಏನಿದೆ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಒಮ್ಮೆ ಚೆಕ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಸಲಹೆಯನ್ನು ಪಡ್ಕೊಂಡು ನಿಮಗೇನು ಬೇಕೋ ಅದನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಚೆನ್ನಾಗಿರ್ತೀರಿ. ಯಾವುದೇ ಕಾರಣಕ್ಕೂ ಶುಗರ್ನ ಮಾತ್ರೆಯನ್ನು ಡ್ರಾಪ್ ಮಾಡಿಬಿಡಿ, ಡಾಕ್ಟ್ರ್ ಹೇಳದೆ ಯಾವುದನ್ನು ಮಾಡಲಿಕ್ಕೆ ಹೋಗಬೇಡಿ. ಕೆಲವರೆಲ್ಲ ಶುಗರ್ ಮಾತ್ರೆ ಡ್ರಾಪ್ ಮಾಡ್ತಾರೆ, ನನಗೇನು ಶುಗರೇ ಇಲ್ಲ ಅಂತ, ಮತ್ತು ಶುಗರ್ ಒಮ್ಮೆಲೇ ಹೆಚ್ಚಾಗ್ತದೆ, ಅವರಿಗೆ ಪ್ರಾಬ್ಲಮ್ ಆಗುತ್ತೆ, ಅವ್ರಿಗೆ ತಡ್ಕೊಳ್ಳಿಕ್ಕೆ ಆಗುವುದಿಲ್ಲ, ಮತ್ತು ಬಾಡಿ ರಿಕವರಿಗೆ ಬರುವುದಿಲ್ಲ, ಡೆತ್ ಆಗುತ್ತೆ, ರೈಟ್ ತಾನೇ? ಸೊ ಇಂಥ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಡಾಕ್ಟ್ರ್ ಯಾವಾಗಲೂ ಹೇಳ್ತಾರೆ ಅದು ಒಂದು ಮಾತ್ರೆ ಆಗಲಿ, ಅರ್ಧ ಮಾತ್ರೆ ಆಗಲಿ, ಚಾಲ್ ಇಡಲೇಬೇಕು ಅದನ್ನು ಅಲ್ವಾ. ನೀವು ಬೇರೆ ಬೇರೆ ಮದ್ದು ತಗೊಳ್ಳಿ ಪರವಾಗಿಲ್ಲ, ಬೇರೆ ಬೇರೆ ಆಲ್ಟರ್ನೇಟ್ ತಗೊಳ್ಳಿ, ಓಕೆ, ನೋ ಪ್ರಾಬ್ಲಮ್. ಬಟ್ ಯಾವುದೇ ಕಾರಣಕ್ಕೂ ಶುಗರ್ನ ಮಾತ್ರೆಯನ್ನು ಡ್ರಾಪ್ ಮಾಡಲಿಕ್ಕೆ ಹೋಗಬೇಡಿ. ಡಾಕ್ಟರ್ ಸಲಹೆ ಇಲ್ಲದೆ ಡಾಕ್ಟ್ರ್ ಯಾವತ್ತೂ ಕೂಡ ಅದನ್ನು ಡ್ರಾಪ್ ಮಾಡಲಿಕ್ಕೆ ಹೇಳುವುದಿಲ್ಲ. ಅದರ ಕ್ವಾಂಟಿಟಿ ಕಡಿಮೆ ಮಾಡ್ತಾರೆ, ಅದರ ಕ್ವಾಂಟಿಟಿಯನ್ನು ಅದನ್ನು ಕಡಿಮೆ ಮಾಡಿಕೊಡ್ತಾರೆ, ಬಟ್ ಅದನ್ನು ಸೇವನೆ ಮಾಡಲೇಬೇಕಾಗುತ್ತೆ. ಮಾತಾಡ್ತೀನಿ ಈ ಬಗ್ಗೆ ಇಂಟ್ರೆಸ್ಟಿಂಗ್ ವಿಚಾರವನ್ನು, ಇನ್ನು ಕಾರ್ಯಕ್ಷೇತ್ರದ ಬಗ್ಗೆ ಮಾತಾಡಲಿಕ್ಕೆ ಬಾಕಿ ಇದೆ, ಖಂಡಿತ ಮಾತಾಡ್ತೀನಿ, ಕರೆಯಲ್ಲಿದ್ದರೆ ಜಸ್ಟ್ ಮಾತಾಡಬೇಡ. ಹಲೋ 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 ಅಮ್ಮ ನಮಸ್ತೆ. ನನ್ನ ಹೆಸರು ದಿವ್ಯಾ ಅಂತ. ಓಕೆ. ಹಾ, ನಮ್ಮ ಬಗ್ಗೆ ಸ್ವಲ್ಪ ತಿಳ್ಕೋಬೇಕಾಗಿತ್ತು. ಸರಿ, ಎಲ್ಲಿಂದ ಕರೆ ಮಾಡೋದಮ್ಮ? ನಾವು ಚಾಮರಾಜನಗರ ಡಿಸ್ಟ್ರಿಕ್ಟ್ ಇಂದ. ಓಕೆ. ಯಾರು ನಿಮ್ಮ ಹುಟ್ಟಿದ ದಿನಾಂಕ ಹೇಳಿಮ್ಮ. 23. ಓಕೆ. 8ನೇ ತಿಂಗಳು 1986. 79. ಏನಮ್ಮ, 76 89? 89 ಸರ್. 89. ಓಕೆ. ಸಮಯ? ಹಾ, ನೈಟ್ 12:30. ನೈಟ್ 12:30. ಹಾ, 23ನೇ ತಾರೀಕು 12:30 ಸರ್, ಮಧ್ಯರಾತ್ರಿ. ಆಯ್ತಮ್ಮ. ಓಕೆ. ನಿಮ್ದು ಭರಣಿ ನಕ್ಷತ್ರ ಮೇಷ ರಾಶಿನಮ್ಮ? ಭರಣಿ ಬರುತ್ತೆ ಸರ್. ಅದು ಕೃತಿಕಾ ನಕ್ಷತ್ರ ವೃಷಭ ರಾಶಿ ಅಂತ ಹೇಳಿದ್ರು, ಅನಂತ ಲಕ್ಷ್ಮಿ ಅಂತ ಹುಟ್ಟಿದ್ರು. ಓಕೆ ಅಮ್ಮ, ಒಂದು ನಿಮಿಷ ಅಮ್ಮ, ಯಾಕಂದ್ರೆ ಅದು ನಿಮ್ದು 23 ತಾರೀಕು ಎಷ್ಟು ಅಂತ ಗೊತ್ತಾಗುದಿಲ್ಲಲ್ಲ, ನೋಡ್ಬೇಕಾಗುತ್ತೆ. ಜಸ್ಟ್ ವೈಟ್ ಅಮ್ಮ. ಕೃತಿಕಾ ನಕ್ಷತ್ರ ಬರಬೇಕಾದ್ರೆ 23 ತಾರೀಕು ರಾತ್ರಿ 24 ಬೆಳಿಗ್ಗೆ ಬರ್ತದಮ್ಮ, ಸರಿನಾ? ಅದು ಓಕೆ. ಏನ್ ಪ್ರಶ್ನೆ ಉಂಟಮ್ಮ? ಏನ್ ಪ್ರಶ್ನೆ ಉಂಟಮ್ಮ? ಪ್ರಶ್ನೆ ಮಾಡಿ. ಸ್ವಲ್ಪ ನಮ್ಮ ಸಂಸಾರದ ಬಗ್ಗೆ ತಿಳಿಸ್ಕೊಡ್ಬೇಕು. ಹಾ, ಸಂಸಾರದ ಬಗ್ಗೆ ತಿಳಿಸ್ಕೊಡ್ಬೇಕು. ಅದರಲ್ಲೂ ಕೂಡ ಒಂದು ಮನೆ ವಿಚಾರ, ಜಾಗದ ವಿಚಾರ ತೊಂದರೆ ಉಂಟಮ್ಮ? ಇರ್ಬೋದು ಅಂದ್ರೆ ನೀವಲ್ಲಮ್ಮ ಕರೆ ಮಾಡಿದ್ದಾರೆ, ಇರ್ಬೋದು ಅಂದ್ರೆ ಏನಮ್ಮ ನೀವು ಇರ್ಬೋದು ಏನೋ ಡೌಟ್ ಅಲ್ಲಿ ಹೇಳ್ತಾ ಇದ್ದೀರಿ, ರೈಟ್? ಅಲ್ಲಿ ರಾಹು ದಶ ನಡೀತಾ ಉಂಟು, ರಾಹು ಡೈರೆಕ್ಟ್ ಆಗಿ ಎಲ್ಲಿ ಅಟ್ಯಾಕ್ ಮಾಡ್ತಾ ಇದ್ದಾನೆ, ನಿಮ್ಮ ಮನೆ ವಿಚಾರದಲ್ಲಿ ಅಟ್ಯಾಕ್ ಮಾಡ್ತಾ ಇದ್ದಾನೆ, ಮನೆ ವಿಚಾರ ಜಾಗದ ವಿಚಾರದಲ್ಲಿ ಅಟ್ಯಾಕ್ ಮಾಡ್ತಾ ಇದ್ದಾನೆ. ಆನಂತರ ನಿಮ್ಮ ಕುಟುಂಬ ಜೀವನ ಅಂದ್ರೆ ಸಾಂಸಾರಿಕ ಜೀವನಕ್ಕೆ ಅಟ್ಯಾಕ್ ಮಾಡ್ತಾ ಇದ್ದಾನೆ, ಅಂದ್ರೆ ಗಂಡನ ವಿಚಾರದಲ್ಲಿ ಸಮಸ್ಯೆ. ಗಂಡ ಹೇಗಿರ್ತಾರೆ ಅಂದ್ರೆ ಅವ್ರು ಯಾವ ಮಾತನ್ನು ಕೇಳುವುದಿಲ್ಲ, ಅವ್ರಿಗೆ ಹೇಗೆ ಬೇಕೋ ಹಾಗೆ ಇರಬೇಕು. ಒಳ್ಳೆ ಮನುಷ್ಯ, ಬಟ್ ಅವ್ರು ಹೇಳಿದಾಗಿ ಕೇಳಿದ್ರೆ ಮಾತ್ರ ಆಗುತ್ತೆ ಅಂತ ಇಂಡಿಕೇಶನ್ ಮಾಡ್ತಾ ಇದೆ. ಯಾಕಂದ್ರೆ ಕುಜ ಸಿಂಹರಾಶಿಯಲ್ಲಿ ಇದ್ದಾನೆ, ಸಿಂಹರಾಶಿಯಲ್ಲಿ ಕುಜ ಇದ್ದಾಗ ಏನಾಯ್ತು, ಗಂಡ
ತುಂಬಾನೇ ಸ್ಟ್ರಾಂಗ್ ಆಗಿರ್ತಾರೆ. ಅದು ಕೂಡ ಸೂರ್ಯನ ಜೊತೆ ಸೇರ್ಕೊಂಡಿದ್ದಾನೆ, ಅವರು ಹೇಳಿದ ಹಾಗೇನೆ ಆಗ್ಬೇಕು, ಬೇರೆ ಯಾವ್ದು ಕೂಡ ನಡೆಯುವುದಿಲ್ಲ ಅಂತ ಒಂದು ಪರಿಸ್ಥಿತಿ ಇರ್ತದೆ. ಏನ್ ಮಾಡ್ತೀರಮ್ಮ ಈಗ, ಗೊತ್ತಾಯ್ತಾ? ಸೊ ಹಾಗಾದ್ರೆ ನಾವೇನ್ ಮಾಡಿ, ನಾವು ಬಗ್ಗಿ ನಡಿಬೇಕಾಗುತ್ತೆ, ನಾವು ಅವ್ರಿಗೆ ಸರೆಂಡರ್ ಆಗ್ಬೇಕಾಗುತ್ತೆ, ಅವ್ರ ಮಾತನ್ನ ಕೇಳ್ಬೇಕಾಗುತ್ತೆ. ಏನು ಮಾಡಕ್ಕ, ಇಲ್ಲಾಂದ್ರೆ ನಿಮ್ಗೆ ರಾಹುದಶೆಯಲ್ಲಿ ಬಹಳ ಸಮಸ್ಯೆ ಕ್ರಿಯೇಟ್ ಆಗುತ್ತಮ್ಮ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ರಾಹುದಶೆಯಲ್ಲಿ ಅಷ್ಟು ಸುಲಭ ಅಂತ ಖಂಡಿತ ಅಲ್ಲ ರಾಹುದಶೆಯನ್ನು ನಿಭಾಯಿಸೋದು. ಯಾಕಂದ್ರೆ ಕುಜ ಮತ್ತೆ ರಾಹು ಎದುರಿದ್ದಾರೆ, ಆನಂತರ ಸೂರ್ಯ ಮತ್ತೆ ರಾಹು ಎದುರಿದ್ದಾರಮ್ಮ. ಸೊ ಅದಕ್ಕೋಸ್ಕರ ಅದರಲ್ಲೂ ಕೂಡ ಏನಾಗುತ್ತೆ, ಸೂರ್ಯ ಕೇತು ಜೊತೆಗೆ ಸೇರ್ಕೊಂಡು ಗ್ರಹಣ ದೋಷದಲ್ಲಿದ್ದಾನೆ. ಅದಕ್ಕೋಸ್ಕರ ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ನಿಮ್ಮ ಮನೆಯಲ್ಲಿ ಉಂಟಮ್ಮ ಆ ಮನೆಯೇ ಸಮಸ್ಯೆ ಕ್ರಿಯೇಟ್ ಮಾಡ್ತಾ ಉಂಟು ನಿಮಗೆ, ಓಕೆನಾ? ರೈಟಾ? ನಿಮ್ಮ ಮನೆಯಲ್ಲಿ ಉಂಟ ಸಮಸ್ಯೆ ಕ್ರಿಯೇಟ್ ಮಾಡ್ತಾ ಉಂಟು. ಸೊ ಇದನ್ನ ಸ್ವಲ್ಪ ಮನೆಯನ್ನ ವಾಸ್ತು ಪ್ರಕಾರ ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರ್ತದೆ. ಆನಂತರ ನೀವು ಸ್ವಲ್ಪ ತಗ್ಗಿ ಬಗ್ಗಿ ನಡೆಯುವುದು ಬಹಳ ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ತಿಳ್ಕೊಬೇಕಾಗಿತ್ತು ಸ್ವಲ್ಪ, ಏನಾರ ದೋಷ ಪರಿಹಾರ ಇದ್ರೆ ಏನಾರ ಪರಿಹಾರ ನೋಡಿಮ್ಮ, ಪರಿಹಾರ ನಾನು ಹೇಳಿಕೊಡ್ತೀನಮ್ಮ. ಸೊ ಅದನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ನೋಡಿಮ್ಮ, ನಾ ಒಂದು ಮಾತು ಹೇಳ್ತೇನೆ ನಿಮ್ಗೆ, ಏನಾಗುತ್ತೆ ಗೊತ್ತಾ? ಇದರಲ್ಲಿ ಈಗ ಗಂಡ, ಓಕೆ, ಗಂಡ ಏನ್ ಮಾಡ್ತಾರೆ ಅವ್ರಿಗೆ ಹೇಳಿದಂತೆ ಆಗ್ಬೇಕಾದ, ಅದ್ರ ಜೊತೆಗೆ ನೀವೇನು, ನೀವು ಕೂಡ ಕಡಿಮೆ ಇರೋದಿಲ್ಲಮ್ಮ. ಸರಿ ಜಗಳ ಮಾಡ್ತೀರಂತ ಉಂಟು, ಮಾತುಕತೆಯಿಂದಲೇ ಜಗಳ. ನಿಮ್ಮ ಮಾತು ಮಾತಿದೆಯಲ್ಲಮ್ಮ, ಆ ಮಾತೇ ಬಾಣದ ತರ ಇರ್ತದೆ. ರೈಟಾ? ಏನು ಆ ಮಾತು ಬಾಣದ ತರ ಇರುತ್ತೆ. ಹಾಗಾದ್ರೆ ನಾವು ಎಲ್ಲದರಲ್ಲೂ ಕೂಡ ಕಂಟ್ರೋಲ್ ಮಾಡ್ಬೇಕನ್ನ ಅನಿವಾರ್ಯ ಇದೆ. ನಮ್ಮ ಮಾತುಕತೆಯನ್ನ ಸಾಫ್ಟ್ ಆಗಿ ಇಟ್ಕೊಳ್ಬೇಕು, ಅವ್ರು ಏನು ಹೇಳ್ತಾರೆ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು, ಸ್ವಲ್ಪ ಸರೆಂಡರ್ ಆಗ್ಬೇಕು. ಇದೆಲ್ಲ ಮಾಡಿದಾಗ ಒಳ್ಳೆ ರಿಸಲ್ಟ್ ಬರುತ್ತಮ್ಮ. ಆನಂತರ ಏನ್ ಮಾಡಿ ಅಂದ್ರೆ, ಕಪ್ಪು ಉದ್ದು ಗೊತ್ತಮ್ಮ ನಿಮ್ಗೆ, ಕಪ್ಪು ಉದ್ದು? ಸೊ ಗೊತ್ತು, ಕಪ್ಪು ಉದ್ದು ಒಂದು ಹಿಡಿ ಇಟ್ಕೊಂಡಮ್ಮ, ನಿಮ್ಮ ದೇಹಕ್ಕೆ 7 ಸುತ್ತು ನಿವಾಳಿಸಿ ತೆಗಿಬೇಕಮ್ಮ. ಪ್ರತಿದಿನ 7 ಸುತ್ತು ನಿವಾಳಿಸಿ ತೆಗೆದು ಅದನ್ನ ಯಾರು ಕಾಲು ಹಾಕದ ಜಾಗಕ್ಕೆ ಬಿಸಾಡಿ ಬಿಡ್ಬೇಕಮ್ಮ. ರೈಟಾ? ಅದನ್ನ 48 ದಿನ ಮಾಡ್ಬೇಕಮ್ಮ. 48 ಡೇಸ್. ಸರಿ, ಓಕೆ. ಆಗ ಏನಾಗುತ್ತೆ, ರಾಹುವಿನ ನೆಗೆಟಿವಿಟಿ ಕಡಿಮೆ ಆಗುತ್ತಮ್ಮ. ಖಂಡಿತ ನಿಮ್ಗೆ ರಾಹುದೋಷ ಇದೆ, ನಾಗರದೋಷ ಇದೆ ಅಂತ. ಅದೆಲ್ಲಮ್ಮ ನಾಗದೋಷ, ಅದಕ್ಕೇನಲ್ಲ ಪರಿಹಾರ ಹೇಳಿರುವಂತದ್ದು. ಇನ್ನು ಹೋಗಿ ನಾಗನಲ್ಲಿಗೆ ಹೋಗಿ ಏನು ನೀವು ಪರಿಹಾರ ಮಾಡ್ಕೊಳ್ಳಿ, ಅದು ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮ್ಗೆ. ರೈಟಾ? ಓಕೆನಾ? ರೈಟ್ ಅಮ್ಮ, ಒಳ್ಳೇದಾಗ್ಲಿ ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬಾ ತುಂಬಾ ಧನ್ಯವಾದಗಳಮ್ಮ ನಿಮ್ಗೆ. ರೈಟ್, ಓಕೆ, ಬಂದ್ಬೇಡ. ಸೊ ನಿಮಗೆ ಶುಗರ್ನ ಮಟ್ಟಿಗೆ ಗೊತ್ತಾಯಿತು, ಆರೋಗ್ಯದ ಮಟ್ಟಿಗೆ ಗೊತ್ತಾಯಿತು, ಹೇಗೆ ಚೆನ್ನಾಗಿಟ್ಕೊಳ್ಳಿ ಅದು ಗೊತ್ತಾಯಿತು. ದಯವಿಟ್ಟು ಇದನ್ನೆಲ್ಲ ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ. ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಬೇಕಾಗಿಲ್ಲ. ರೈಟ್? ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಲೇಬೇಡಿ. ಯಾಕಂದರೆ ಏನಾಗುತ್ತೆ, ಆವಾಗ ನಾವು ಹಾಸ್ಪಿಟಲೈಸ್ ಆಗ್ತೇವೆ, ಆಗ ನಮಗೆ ಈ ವಿಚಾರಗಳೆಲ್ಲ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ. ಎಲ್ಲ ಯಾವಾಗ ಸರಿ ಪೆಟ್ಟು ದಿಂತೇವಲ್ಲ ಆವಾಗಲೇ ಗೊತ್ತಾಗೋದು ಲೈಫ್ ಅಂದರೆ ಏನು ಅಂತ, ಆವಾಗಲೇ ಗೊತ್ತಾಗೋದು ಆರೋಗ್ಯ ಅಂದರೆ ಏನು ಅಂತ. ಅದಕ್ಕಿಂತ ಮುಂಚೆ ಯಾವುದು ಗೊತ್ತಾಗಲ್ಲ, ನಾವು ಡೋಂಟ್ ಕೇರ್ ಮಾಡಿರ್ತೇವೆ. ಓಕೆನಾ? ಅರ್ಥ ಮಾಡ್ಕೊಂಡು ತುಂಬ ಚೆನ್ನಾಗಿದೆ. ಈಗ ಪ್ರೊಫೆಷನ್ ಬಗ್ಗೆ ಬಂದ್ಬೇಡ. ಓಕೆನಾ? ನಾನು ಒಂದು ಮಾತು ಹೇಳ್ತೀನಿ ನಿಮಗೆ, ಯಾರೆಲ್ಲ ಪ್ರೊಫೆಷನ್ ವಿಚಾರದಲ್ಲಿ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದಾರೆ, ಆನಂತರ ಬಿಸ್ನೆಸ್ ವಿಚಾರದಲ್ಲಿ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದಾರೆ, ಪ್ರೊಫೆಷನ್ ವೇರಿಯೇಷನ್ ಅಂದರೆ ಒಂದು ಬಿಟ್ಟು ಮತ್ತೊಂದು, ಮತ್ತೊಂದು ಬಿಟ್ಟು ಮಗದೊಂದು, ಅಥವಾ ಅಲ್ಲಿ ಏನೋ ಒಂದು ಆಗುವುದಿಲ್ಲ ಇಂಥದ್ದು, ಅಥವಾ ಬಿಸ್ನೆಸ್ ಯಾವುದು ಆಗುವುದಿಲ್ಲ, ಅಥವಾ ಬಿಸ್ನೆಸ್ಸಲ್ಲಿ ತುಂಬ ಸಮಸ್ಯೆ ಅನುಭವಿಸ್ತಿದ್ದೀರಾ. ಸೊ ಮೊದಲೇದಾಗಿ ಏನು ಮಾಡಿ ಅಂದರೆ, ನೀವು ಹೋಗಿ ಬಿಸ್ನೆಸ್ ಯಾರಿಗೆ ಸಮಸ್ಯೆ ಉಂಟು ಅದು ಏನಾದರೂ ಕೂಡ, ನೀವು ಹೋಗಿ ನಿಮ್ಮ ಶೂಸ್ ಏನಿದೆ ನೋಡಿ, ನೀವು ಶೂ ಹಾಕೋದಾದ್ರೆ ನಿಮ್ಮ ಶೂಸ್ ಏನಿದೆ ಆ ಶೂಸ್ ನೆರಿಗೆ ಬಂದಿರ್ತದೆ. ಓಕೆನಾ? ಆ ಶೂಸ್ ಏನಿರ್ತದೆ, ನೆರಿಗೆ ಬಂದಿರ್ತದೆ, 100% ಬಂದಿರ್ತದೆ. ಬೇಕಾದ್ರೆ ಈಗಲೇ ಚೆಕ್ ಮಾಡಿ ಅಂತ ಹೇಳ್ತೇನೆ. ನಿಮಗೆ ಪ್ರೊಫೆಷನ್ ಸರಿ ಇಲ್ಲ, ನಿಮ್ಮ ಶೂಸನ್ನು ಚೆಕ್ ಮಾಡ್ಕೊಳ್ಳಿ, ಅದೇ ನೆರಿಗೆ ಬಂದೇ ಬಂದಿರುತ್ತೆ, ಅಥವಾ ಧೂಳಿನಿಂದ ಮುಚ್ಚಿರ್ತದೆ. ಓಕೆನಾ? ಧೂಳಿನಿಂದ ಮುಚ್ಚಿರ್ತದೆ, ನೆರಿಗೆ ಬಂದಿರ್ತದೆ, ಅಲ್ಲೇನಾದರೂ ಏನು ಅದು ತುಂಡಾಗಿರ್ತದೆ, ಇದಂತೂ ಇದ್ದೇ ಇರ್ತದೆ. ಓಕೆನಾ? ಇದನ್ನು ಒಂದು ನೆನ್ಪಿಟ್ಕೊಳ್ಳಿ. ಆನಂತರ ಚಪ್ಪಲಿದ್ರೂ ಅಷ್ಟೇ, ಕಿತ್ತೋಗಿರುವಂಥ ಚಪ್ಪಲ್ ಇರ್ತದೆ, ನೆರಿಗೆ ಬಂದಿರುವಂಥ ಚಪ್ಪಲ್ ಇರ್ತದೆ, ಒಂದಷ್ಟು ಧೂಳು ಮೆತ್ತಿರುವ ಚಪ್ಪಲ್. ಈಗಲೇ ನೋಡಿ, ಈಗಲೇ ನೋಡಿ ನಿಮಗೆ ಮೆಸೇಜ್ ಮಾಡಿ ಹೌದಾ ಅಲ್ವಾ ಅಂತ. ಅದು 100% ಹಾಗೇನೆ ಕೆಲಸ ಮಾಡಿದೆ. ರೈಟಾ? ಓಕೆ. ಯಾವಾಗ ನಿಮ್ಮ ಪ್ರೊಫೆಷನ್ ಚೆನ್ನಾಗಿರಲ್ಲ, ಯಾವಾಗ ನಿಮ್ಮ ಬಿಸ್ನೆಸ್ ಚೆನ್ನಾಗಿರಲ್ಲ, ನಿಮ್ಮ ಚಪ್ಪಲ್ ನೋಡಿದ್ರೆ ಏನು ಗೊತ್ತಾಗುತ್ತೆ, ನೀವೇನು ಮಾಡ್ತೀರಂತ. ರೈಟ್ ತಾನೆ? ಓಕೆನಾ? ಅದು ತುಂಬ ಚೆನ್ನಾಗಿ ವರ್ಕ್ ಆಗುವಂತ. ಅದಕ್ಕೋಸ್ಕರ ನೀವೇನು ಮಾಡಿದ್ರೆ ಚೆನ್ನಾಗಿರ್ತದಪ್ಪ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ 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 ಹಲೋ, ನಮಸ್ತೆ. ನಮಸ್ತೆ ಗುರುಗಳೆ. ಯಾರು ಮಾತಾಡ್ತಿದ್ರಮ್ಮ ಎಲ್ಲಿಂದ? ನಾನು ಮಂಗಳೂರಿನಿಂದ ಮೋಹಿನಿ. ಸರಿ, ಯಾರ ಬಗ್ಗೆ ತಿಳ್ಕೊಬೇಕಮ್ಮ? ನನ್ನ ಬಗ್ಗೆನೆ. ನಿಮ್ಮ ಹುಟ್ಟಿದ ದಿನಾಂಕ? 16/4/1962. ಸಮಯ? ಬೆಳಿಗ್ಗೆ 8:05. ಹುಟ್ಟಿದ್ದೆಲ್ಲಿಮ್ಮ? ಮಂಗಳೂರು. ಓಕೆ, ಮಂಗಳೂರಲ್ಲಿ ಹುಟ್ಟಿದ್ದು. ಓಕೆ, ನಿಮ್ದು ಪುಬ್ಬ ನಕ್ಷತ್ರ ಸಿಂಹರಾಶಿ ಜಾತಕನಮ್ಮ? ಹೌದು. ಓಕೆ, ಏನ್ ತಿಳ್ಕೊಳ್ಬೇಕಮ್ಮ ಹೇಳಿಬಿಡಿ. ನನ್ನ ಆರೋಗ್ಯ ಸರಿ ಇಲ್ಲ ಗುರುಗಳೇ. ಏನಾಗ್ತದೆ? ಹುಷಾರಿರುದಿಲ್ಲ. ಹೌದಾ? ಹೌದು. ಅಲ್ಲಿ ಯಾವಾಗ್ಲೂ ಪ್ರಾಬ್ಲಮ್ ಕೊಡ್ತಾ ಉಂಟು. ಅದಕ್ಕೆ ಆರೋಗ್ಯದಲ್ಲಿ ಏನ್ ಸಮಸ್ಯೆ ಆಗುತ್ತಮ್ಮ ಒಮ್ಮೆ ಹೇಳಿ ನೋಡುವ. ಇದು ಗರ್ಭವಸ್ತು ಆಪರೇಷನ್ ಆಗಿ ತೆಗೆದಾಗಿದೆ ಈಗ. ಆಯ್ತಮ್ಮ, ಹೇಳಿಕೊಡ್ತೇನೆ ನಿಮ್ಗೆ. ನೋಡಿ, ಏನಾಗುತ್ತೆ, ರಾಹು ನಿಮ್ಗೆ ಗುರುದೇಶ ನಡೀತಾ ಉಂಟು. ಇವಾಗ ಗುರು ಬಂದು ಈ ಜಾತಕಕ್ಕೆ ಅಷ್ಟಮಾಧಿಪತಿ ಅಮ್ಮ. ಓಕೆನಾ? ಅಷ್ಟಮಾಧಿಪತಿಯಾಗಿ ಆತ ದಶಮದಲ್ಲಿ ಕೂತ್ಕೊಂಡು ಎಲ್ಲೋ ಒಂದ್ ಕಡೆ ಪಂಚಮವನ್ನು ನೋಡ್ತಾ ಇದ್ದಾನೆ. ಅದಕ್ಕೆ ಸ್ವಲ್ಪ ಸಮಸ್ಯೆ ಕ್ರಿಯೇಟ್ ಆಗ್ತಾ ಇರ್ತದೆ. ಬರೀ ಗುರುವಿಗೆ ಒಂದು ಪರಿಹಾರ ಮಾಡ್ಕೊಳ್ಳಿಮ್ಮ, ಖಂಡಿತ ಒಳ್ಳೆ ರಿಸಲ್ಟ್ ನಿಮ್ಮ ಬಾಲಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಗುರುವಿಗೆ ಏನ್ ಮಾಡ್ಬೇಕು, ಕಡಲೆಕಾಳು ಗೊತ್ತಾಯ್ತಮ್ಮ? ಕಡಲೆ
ಕಡಲೆಕಾಳಿಂದ ಪ್ರತಿದಿನ ನಿವಾಳಿಸಿ ಒಂದು ಹಿಡಿ ಕಡಲೆಕಾಳನ್ನು ಇಟ್ಕೊಂಡು ಅದರ ಮುಖಾಂತರ ಪ್ರತಿದಿನ ನಿವಾಳಿಸಿ ತೆಗಲಿಕ್ಕೆ ಹೇಳಿ ಡೆಫಿನೆಟ್ ಆಗಿ ಅದು ಬಹಳ ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಕೊಡಬಲ್ಲದಮ್ಮ. ಅಷ್ಟೇ ಮಾಡ್ಕೊಳ್ಳಿ, ಬೇರೆ ಏನು ಮಾಡ್ಕೊಳ್ಳುವಂತ ಅಗತ್ಯ ಖಂಡಿತ ಇಲ್ಲಮ್ಮ. ಬಟ್ ಇದರಲ್ಲಿ ಒಂದೇನು ಪ್ರಶ್ನಾಕಾಲದಲ್ಲಿ ಏನೋ ರಾಹು ಬಂದಿದೆ ನಮ್ಮ. ರಾಹು ಏನ್ ಮಾಡ್ತಾನೆ, ಕರ್ಕಾಟಕ ರಾಶಿಯಲ್ಲಿದ್ದಾನೆ, ಥರ್ಡ್ ಹೌಸ್ ಅಲ್ಲಿ ಕರ್ಕಾಟಕ ರಾಶಿಯಲ್ಲಿ ಇದ್ಕೊಂಡು ಭಾಗ್ಯವನ್ನು ನೋಡ್ತಾ ಇದ್ದಾನಮ್ಮ. ಅಲ್ಲಿ ಸ್ವಲ್ಪ ಶನಿ ಕೂಡ ನಿಮಗೆ ಪ್ರಾಬ್ಲಮ್ ಕೊಡ್ತಾ ಇರ್ತಾನಮ್ಮ. ಆನಂತರ ನಿಮ್ಮ ಸಂಗಾತಿ ಯಾರಿರ್ತಾರೆ, ಪಾರ್ಟ್ನರ್ ಯಾರಿರ್ತಾರೆ, ಅವ್ರ ಜೊತೆಗೆ ಮಾತುಕತೆಯಲ್ಲಿ ವಾಗ್ಯುದ್ಧಗಳಾಗುವಂತ ಸಾಧ್ಯತೆ ಉಂಟಮ್ಮ. ಸ್ವಲ್ಪ ಮಾತುಕತೆ ಓಕೆ, ಅದು ಅದಕ್ಕಿಂತ ಮುಂಚೆ ಆಗಿರ್ಬೋದು ಹಾಗಾದ್ರೆ. ಓಕೆ, ಅದು ಹೋಯ್ತು, ಅದರ ಬಗ್ಗೆ ನಾನು ಮಾತಾಡುವಾಗಿಲ್ಲ. ಓಕೆ, ಸೊ ನೀವೇನು ಮಾಡಬೇಕು, ಸ್ವಲ್ಪ ಮೌನವಾಗಿರ್ಲಿಕ್ಕೆ ಪ್ರಯತ್ನ ಮಾಡಬೇಕಮ್ಮ. ಅದರ ನಂತರ ಅನ್ನೆಸೆಸರಿ ಯಾವುದೇ ಅನ್ವಾಂಟೆಡ್ ಥಿಂಗ್ಸ್ ಅನ್ನು ಮಾಡ್ಲಿಕ್ಕೆ ಹೋಗಬಾರ್ದು, ಅನ್ನೆಸೆಸರಿಯಾಗಿ ಮಾತಾಡ್ಲಿಕ್ಕೆ ಹೋಗಬಾರ್ದಮ್ಮ. ಸುಮ್ಮನೆ ಇದ್ದು ಬಿಡಿ, ಎಷ್ಟು ಮೌನವಾಗಿರ್ತೀರಾ ಅಷ್ಟು ಒಳ್ಳೆ ರೀತಿಯಲ್ಲಿ ಆರೋಗ್ಯನ ಕಾಪಾಡ್ಕೊಳ್ಬೋದಮ್ಮ. ಆನಂತರ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಏನು ಮಾಡಬೇಕು ನಾನು ಕೆಲವು ಟಿಪ್ಸ್ ಅನ್ನು ಈಗ ಕೊಟ್ಟಿದ್ದೀನಿ ಅಮ್ಮ. ಸೊ ಅದನ್ನೆಲ್ಲ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ ಅಮ್ಮ. ಮೋಹಿನಿ ಅಮ್ಮ, ಓಕೆನಾ? ಒಳ್ಳೇದಾಗ್ಲಿ ಅಮ್ಮ, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ತುಂಬ ಧನ್ಯವಾದಗಳು ತಮಗೆ. ಓಕೆನಾ? ರೈಟ್, ಗೊತ್ತಾಯ್ತು. ಸೊ ಇನ್ನು ನಿಮ್ಮ ಪ್ರೊಫೆಷನ್ ಚೆನ್ನಾಗಿರ್ಬೇಕು, ಬಿಸ್ನೆಸ್ ಏನು ಮಾಡಬೇಕಪ್ಪ. ಸೊ ಹೇಳ್ತೇನೆ, ಬಟ್ ಸಮಯ ಇರ್ತಾ ಉಂಟು, ಏನು ಮಾಡೋಕ್ಕಾಗಲ್ಲ. ಸೊ ಅದರ ವಿಚಾರದಲ್ಲಿ ನಾಳೆ ಮಾತಾಡ್ತೀನಿ ನಿಮಗೆ. ಒಳ್ಳೊಳ್ಳೆ ಟಿಪ್ಸ್ ಕೊಡ್ತೀನಪ್ಪ, ನಿಮ್ಮ ಪ್ರೊಫೆಷನ್ ಮತ್ತು ಬಿಸ್ನೆಸ್ಸನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ಅದು ಭಾಳ ಸಹಾಯ ಮಾಡುತ್ತೆ ಅಂತ ಹೇಳ್ತೇನೆ. ಈಗೇನು ಮಾಡೋಣ, ಸಂಖ್ಯಾ ಜ್ಯೋತಿಷ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ ವೀಕ್ಷಕರೇ. ಇನ್ನೇನಿದ್ರು ನನ್ನ ಮತ್ತೆ ನಿಮ್ಮ ಭೇಟಿ ನಾಳೆ ಬೆಳಿಗ್ಗೆ 9 ಗಂಟೆಗೆ ಅಂತ ಹೇಳ್ತಾ ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ತಾವೆಲ್ಲರೂ ನೋಡ್ತಾ ಇರಿ ದೈಜಿವಲ್ 24/7. ಅಲ್ಲಿವರೆಗೂ ಎಲ್ಲರಿಗೂ ಸಲ್ಲಾಂ, ನಮಸ್ತೆ.